ಮರೆತ ಮೇಲೆ ಧರೆಗೆ ಬಾರವಿ ಹಲೋ ಹಲೋ ಜನುಮ ವ್ಯರ್ಥವಿ ಹರಿಯನ್ನನಿ ಮರೆತ ಮೇಲೆ ಧರೆಗೆ ಬಾರವಿ ಇನ್ನ ಜನುಮ ವ್ಯರ್ಥವಿ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ ಮುಂದೆ ಗತಿಯು ತಾಳಿನಯ್ಯ ತಂದೆ ಸಲವು ಮಾರನಯ್ಯ ಮುಂದೆ ಗತಿಯು ತಾಳಿನಯ್ಯ ತಂದೆ ಸಲವು ಬಾರನಯ್ಯ ಹರಿಯಲ್ಲನಿ ಮರೆತ ಮೇಲೆ ಧರೆಗೆ ಬಾರಲಿ ಎಲ್ಲ ಜನುಮ ವ್ಯರ್ಥವೇ. ವಾಸುದೇವ ಜೀವವೊಂದು ನಾಮ ಅರವು ಏನ್ ವಿಚಿತ್ರ ನಾಟಕ ಜೀವವೊಂದು ನಾಮ ಅರವು ಏನ್ ವಿಚಿತ್ರ ನಾಟಕ ಮುಂದೆ ಬರುವುದೊಂದು ತಿಳಿಯದು ದೇವನಿಲ್ಲವೇ ಮಕ ಮುಂದೆ ಬರುವುದೊಂದು ತಿಳಿಯದು ದೇವನಿಲ್ಲವೇ ಮಕ ಹುಟ್ಟು ಸಾವು ಗುಟ್ಟನೆಲ್ಲ ಹರಿತು ಕುಳಿತ ಹೇ ಮೂರ್ಖ ಹುಟ್ಟು ಸಾವು ಗುಟ್ಟನೆಲ್ಲ ಅರಿತು ಕುಳಿತ ಹೇ ಮೂರ್ಖ ಬಟ್ಟ ಬಯಲು ಎಂಬ ಜಗದಿ ಕೈ ಬಿಟ್ಟೇ ಕೊನೆಯಾಯಕ ಬಟ್ಟ ಬಯಲು ಎಂಬ ಜಗದಿ ಕೈ ಬಿಟ್ಟೇ ಕೊನಾಯಕ ಹರಿಯಲ್ಲನೆ ಮರೆತ ಮೇಲೆ ಧರೆಗೆ ಬಾರಲಿ ಎಲ್ಲ ಜನುಮ ವ್ಯರ್ಥವೇ. ವಾಸುದೇವ್ ಪಂಚಪಾಂಡವರ ಪತ್ನಿಯಾದರೂ ಸಹ ಈ ಬಿಚ್ಚಿದ ಮುಡಿಯನ್ನು ಮಾತ್ರ ಮುಡಿಗಟ್ಟಲಿಲ್ಲ. ಈ ಬಿಚ್ಚಿದ ಮುಡಿಯಾದರೂ ಸಹ ಹೆಜ್ಜೆ ಹೆಜ್ಜೆಗೂ ನನ್ನ ದ್ವೇಷವನ್ನು ಹೆಚ್ಚಿಸುತ್ತಿರುವುದು. ಅಣ್ಣ, ನನ್ನ ಪತಿಗಳಿಗಂತೂ ನನ್ನ ಮೇಲೆ ಲೇಷ ಮಾತ್ರ ಮರುಕವಿಲ್ಲ. ಈ ಸಹೋದರಿಯ ಮೇಲೆ ನಿನಗೂ ಮರುಕವಿಲ್ಲ ವಿಸ್ವಾಮಿ. ಜನಾರ್ದನ ಎಲ್ಲಿರುವೆ? ಈ ನದೀನಳ ಮೊರೆಯನ್ನು ಆಲಿಸು ಪ್ರಭು, ಆಲಿಸು. ಅಣ್ಣ, ಸಹೋದರಿ ಘನಶ್ಯಾಮ ಸುಂದರ
ಘನಶ್ಯಾಮ ಸುಂದರ ಚಿರ ಪ್ರೇಮ ಸಾಗರ ಘನಶ್ಯಾಮ ಸುಂದರ ಚಿರ ಪ್ರೇಮ ಸಾಗರ ಶೌರಿ ಗಿರ್ಧಾರಿ ಮಹಾಮಹಿಮಾ ಅಮಿತ ಜನಪ್ರಿಯ ಗುಣಧಾಮ ವಾಸುದೇವ ಶೌರಿ ಗಿರಿಧಾರಿ ಮಹಾಮಹಿಮಾ ಅಮಿತ ಜನಪ್ರಿಯ ಗುಣಧಾಮ ಸುರಸುಂದರ ಕರುಣಾಕರ ಸುರಸುಂದರ ಕರುಣಾಕರ ಕಾಪಾಡು ಕಾಪಾಡು ಮಾಧವ ಘನಶ್ಯಾಮ ಸುಂದರ ಚಿರ ಪ್ರೇಮ ಸಾಗರ ನಂಬಿದೆ ನಿನ್ನ ಅಂಬುಜನಾವ ಬೆಳ್ಬಿಡದಿ ಪೊರೆ ಶ್ರೀಹರಿ ನಂಬಿದೆ ನಿನ್ನ ಅಂಬುಜನಾವ ಬೆಳ್ಬಿಡದಿ ಪೊರೆ ಶ್ರೀಹರಿ ದೇವಾದಿ ದೇವಾಗನ ಮಹಿಮಾ ಕರುಣಿಸಿ ಕಾಪಾಡು ಮಾಧವನೇ ದೇವಾದಿ ದೇವಗಣ ಮಹಿಮಾ ಕರುಣಿಸಿ ಕಾಪಾಡು ಮಾಧವನೇ ಸುಂದರ ಕರುಣಾಕರ ಸುಂದರ ಕರುಣಾಕರ ಕಾಪಾಡು ಕಾಪಾಡು ಮಾಧವ ಘನಶ್ಯಾಮ ಸುಂದರ ಚಿರ ಪ್ರೇಮ ಸಾಗರ ಘನಶ್ಯಾಮ ಸುಂದರ ಚಿರ ಪ್ರೇಮ ಸಾಗರ. ಸಹೋದರಿ, ನನ್ನನ್ನು ಇಷ್ಟೊಂದು ತ್ವರಿತವಾಗಿ ಧ್ಯಾನಿಸಲು ಕಾರಣವೇನು? ಅಣ್ಣ, ಈ ವಿಚಾರವು ನಿನಗೆ ತಿಳಿದಿರುವುದು. ನನ್ನ ಪತಿಗಳಿಗಂತೂ ನನ್ನ ಮೇಲೆ ಲೇಷ ಮಾತ್ರ ಮರುಕವಿಲ್ಲ. ಈ ಸಹೋದರಿಯ ಮರುಕವು ನಿನಗೂ ತಿಳಿದಿಲ್ಲವೇ ಅಣ್ಣ? ಸಹೋದರಿ, ಇಂದಿನ ಸಭಾಪೂರ್ವದ ವಿಚಾರ ನಿನ್ನ ಪತಿಗಳೇ ಯುದ್ಧ ವಿಮುಖರವಾಗಿರುವಾಗ ನಾನೇನು ಮಾಡಿದೆ? ಧರ್ಮರಾಯನು ಶಾಂತಿಯಿಂದಿರುವನು, ಭೀಮಾರ್ಜುನರು ಅಗ್ರಜನ ಮಾತಿಗೆ ಒಳಪಟ್ಟು ಸಂಧಿಗಾಗಿ ಒಪ್ಪಿರುವರು. ಹೀಗಿರುವಾಗ ನಾನೇನು ಮಾಡಲಿ ಸಹೋದರಿ? ಅಣ್ಣ, ನಾನು ಹೆಚ್ಚಾಗಿ ಏನು ಹೇಳಲಾರೆ. ಹೇಗಾದರೂ ಮಾಡಿ ಈ ನನ್ನ ಬೆಚ್ಚದ ಮುಡಿಯನ್ನು ಮುಡಿಗಟ್ಟುವ ಭಾರ ನಿನ್ನಲ್ಲಿ ಕೂಡಿರುವುದಣ್ಣ, ನಿನ್ನಲ್ಲಿ ಸಹೋದರಿ. ಸಂತಪಿಸುವೆ ಏಕೆ ಸೋದರಿ, ಚಿಂತೆ ಎಂತಹುದೋ ಸಂತೈಸಲು ನಾನಿರೆ. ಸಂತಪಿಸುವೆ ಏಕೆ ಸೋದರಿ, ಚಿಂತೆ ಎಂತಹುದೋ. ಅಣ್ಣ, ಸಹೋದರಿ, ಗುರುರಾಜ ಸಭೆಯಲ್ಲಿ ದುರುಳ ದುಶಾಸನ, ಗುರುರಾಜ ಸಭೆಯಲ್ಲಿ ದುರುಳ ದುಶಾಸನ, ಸೀರೆಯ ಸೆಳೆಯೇ ಬರೆಯಿಡುತ್ತಾಗ, ಸೀರೆಯ ಸೆಳೆಯೇ ಬರೆಯಿಡುತ್ತಾಗ ಬರೆಯ ಕೃಷ್ಣ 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 ಎಂದು ಬರೆಯ ಕೃಷ್ಣ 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 ಎಂದು ವರದನಾಗಿ ಬಂದು ಸಲಹಿದೆನೆ ತಂಗಿ.
ವರದನಾಗಿ ಬಂದು ಸಲಹಿದೆನೆ ತಂಗಿ ಸಂತಪಿಸುವೆ ಏಕೆ ಸೋದರಿ ಹಿಂದೆ ಎಂತಹುದೋ ಸಂತೈಸಲು ನಾನಿದೆ ಸಂತಪಿಸುವೆ ಏಕೆ ಸೋದರಿ. ರುಕ್ಮಿಣಿ ಸಂಧಿಯ ನೆಪದಿಂದ ಆ ದುರ್ಯೋಧನನ ಸ್ವಾಭಿಮಾನವನ್ನು ಕೆಣಕಿ ಯುದ್ಧಕ್ಕೆ ತಕ್ಕ ಮಾರ್ಗವನ್ನು ಕಲ್ಪಿಸಿಕೊಂಡು ಬರುತ್ತೇನೆ. ಅದು ನಿನ್ನ ಪತಿಗಳು ಹಿತ್ತಲೇ ಬರುತ್ತಿರುವರು. ಅವರ ಮನಸ್ಸನ್ನು ಕೆರಳಿಸುವ ಭಾರವು ನಿನ್ನದು. ನಾನು ಸ್ವಲ್ಪ ಮರೆಯಾಗಿರುವೆ. ಹಾಗೆ ಆಗಲಿ. ಪಾಂಚಾಲೆ ದ್ರುಪದ ದೇವೆ ಇವಳೇಕೆ ಮೌನ? ಅಗ್ರಜನಾಡಿದ ಕ್ಷಾತ್ರ ಧರ್ಮ ಬಾಹಿರವಾದ ಮಾತುಗಳನ್ನು ಕೇಳಿ ನನ್ನ ಹೃದಯದಲ್ಲಿ ಉಂಟಾಗಿರುವ ಕ್ರೋಧಾಗ್ನಿಯಿಂದ ನನ್ನ ಶರೀರವೇ ದಹಿಯುತ್ತಿರುವುದು. ಆದರೆ ಏನು ಮಾಡಲಿ ದೇವಿ? ದೊಗುಡವೇಕೆ ರಮಣಿ ರಮಣೆ ತರುಣೆ ಹೊರಗುಣಯು ತನ್ನಿ ದೊಗುಡವೇಕೆ ರಮಣಿ ಪಾಂಚಾಲೆ ದೊಗುಡವೇಕೆ ರಮಣಿ ರಮಣೆ ತರುಣೆ ಹೊರಗುಣಯು ತನ್ನಿ ದೊಗುಡವೇಕೆ ರಮಣೆ. ದೇವೆ ಮಾಡಿದ ಶಪಥವ ಮರೆದೆಯ ನೀನು ಮಾಡಿದ ಶಪಥವ ಮರೆದೆಯ ನೀನು ಕರುಳನು ಕರುಳನು ಬಗೆಯುವೆ ನಾನು ಮಾಡಿದ ಶಪಥವ ಮರೆದೆಯ ನೀನು ಕರುಳನು ಕರುಳನು ಬಗೆಯುವೆ ನಾನು ದುಗುಡವೇಕೆ ರಮಣಿ ರಮಣೆ ತರುಣೆ ಹೊರಗುಣಯು ತನ್ನಿ ದುಗುಡವೇಕೆ ರಮಣಿ ದುಗುಡವೇಕೆ ರಮಣಿ ರಮಣೆ ತರುಣೆ ಹೊರಗುಣಯು ತನ್ನಿ ದುಗುಡವೇಕೆ ರಮಣೆ. ಕರುಳದು ಸಹೋದನ ಕರುಳಂಬಜದು ದೇವೆ ಕರುಳದು ಸಹೋದನ ಕರುಳಂಬಜದು ತರುಣಿ ನಿನ್ನ ಮುಡಿ ಬಾಟದ ಬಿಡೆನ ತರುಣಿ ನಿನ್ನ ಮುಡಿ ಬಾಟದ ಬಿಡೆನ ದುಗುಡವೇಕೆ ರಮಣಿ ರಮಣೆ ತರುಣೆ ಹೊರಗುಣಯು ತನ್ನಿ ದುಗುಡವೇಕೆ ರಮಣಿ ಬಿಡು ಚಿಂತೆ ಏಕೆ ರಮಣಿ. ಮಾಡಿದ ಶಪಥವ ಮರೆದೆಯ ನೀನು ಮಾಡಿದ ಶಪಥವ ಮರೆದೆಯ ನೀನು ಕರುಳನು ಕರುಳನು ಬಗೆಯುವೆ ನಾನು ಕರುಳನು ಕರುಳನು ಬಗೆಯುವೆ ನಾನು ದುಗುಡವೇಕೆ ರಮಣಿ ರಮಣೆ ತರುಣಿ ಹೊರಗುಣಯು ತನ್ನಿ ದುಗುಡವೇಕೆ ರಮಣಿ ಬಿಡು ಚಿಂತೆ ಏಕೆ ರಮಣಿ. ದೇವಿ ಅಗ್ರಜನಾಡಿದ ಕ್ಷಾತ್ರ ಧರ್ಮ ಬಾಹಿರವಾದ ಮಾತುಗಳನ್ನು ಕೇಳಿ ನನ್ನ ಹೃದಯದಲ್ಲಿ ಉಂಟಾಗಿರುವ ಕ್ರೋಧಾಗ್ನಿಯಿಂದ ನನ್ನ ಶರೀರವೇ ದಹಿಯುತ್ತಿರುವುದು. ಆದರೆ ಏನು ಮಾಡಲಿ ದೇವಿ? ಅಗ್ರಜನ ಗೊಡ್ಡು ಧರ್ಮ ನಮ್ಮನ್ನು ಭದ್ರವಾಗಿ ಬಂಧಿಸಿದೆ. ಸರಸವಾಣಿ ಸೈರಿಸೇನಿ ಸಾರಸಾದಳಲೋಚನೆ ಸರಸವಾಣಿ ಸೈರಿಸೇನಿ ಸಾರಸಾದಳಲೋಚನೆ ಅಸಮಕ್ಕಿಂತೋ ಬೆಸು ಜನತೆ ಅಸಮಕ್ಕಿಂತೋ ಬೆಸು ಜನತೆ ಅಸಮ ಕೋಪವ ಮಾಡ್ಬರೇನೆ ಅಸಮ ಕೋಪವ ಮಾಡ್ಬರೇನೆ ಸರಸವಾಣಿ ಸೈರಿಸೇನಿ ಸಾರಸಾದಳಲೋಚನೆ ಮಂದಗಮನಿ ಮರುಗಲೇಗೆ ಮಂದಗಮನಿ ಮರುಗಲೇಗೆ ಸದಮಲ ಗುಣಮಣ್ಣಿ ನಿನಗೆ ದೊಸರಿಯೇ ಸದಮಲ ಗುಣಮಣ್ಣಿ ನಿನಗೆ ದೊಸರಿಯೇ ಪಾಂಡು ತನ್ನಯರ ಬಲ ತಿಳಿಯದನಿ ಪಾಂಡು ತನ್ನಯರ ಬಲ ತಿಳಿಯದನಿ ಪರಿ ಪರಿ ವಿಧದಲ್ಲಿ ಪರಿತಪಿಸುವರೆ ಪರಿ ಪರಿ ವಿಧದಲ್ಲಿ ಪರಿತಪಿಸುವರೆ ಸರಸವಾಣಿ ಸೈರಿಸೇನಿ ಸಾರಸಾದಳಲೋಚನೆ. ಪಾಂಚಾಲಿ
ಸಭಾ ಮಧ್ಯದಲ್ಲಿ ಅಗ್ರಜನ ಅಭಿಪ್ರಾಯಕ್ಕೆ ವಿರುದ್ಧವನ್ನು ನುಡಿದು ಆತನ ಮನಸ್ಸನ್ನು ನೋಯಿಸಬಾರದೆಂದು ನೆಪ ಮಾತ್ರಕ್ಕೆ ಒಪ್ಪಿದನಲ್ಲದೆ ಬೇರೆಯಲ್ಲ. ಹೀಗಿರುವಲ್ಲಿ ನಮ್ಮನ್ನು ಕೈಲಾಗದ ಹೇಡಿಗಳೆಂದು ಭಾವಿಸಿದೆಯಾ? ದೇವೆ, ಸಾಕು ನಿಲ್ಲಿಸು ನಿನ್ನ ಬಿರುನಿನಗನ್ನು ಅಪ್ಪಪ್ಪ ಎಂದು ನಿನಗೂ ನಿಮ್ಮಯ ಬಾಳೆ ನಿಮ್ಮಯ ಬಾಳೆ ನಿಮ್ಮಯ ಬಾಳೆ ನಿಮ್ಮಯ ಬಾಳೆ ತುರುಳದ ಶಾಸನನು ಸೀರೆಯು ಸೆಳೆವಾಗ ತುರುಳದ ಶಾಸನನು ಸೀರೆಯು ಸೆಳೆವಾಗ ಮಾಡಿದ ಬಂದವ ಮರೆತಿಗರೇನನು ಮಾಡಿದ ಬಂದವ ಮರೆತಿಗರೇನನು ನಿಮ್ಮಯ ಬಾಳೆದಗೆ ನಿಮ್ಮಯ ಬಾಳೆದಗೆ ನಿಮ್ಮಯ ಬಾಳೆದಗೆ ಕರ್ಣನ ಶಿರವ ತರಿಯಲಿ ಕೆಡವ ಅಪ್ಪಪ್ಪ ಪ್ರಾಣೇಶ್ವರ ಕರ್ಣನ ಶಿರವ ತರೆಯಲಿ ಕೆಡವ ಕರ್ಣನ ಶಿರವ ತರೆಯಲಿ ಕೆಡವ ಪ್ರಾಣೇಶ್ವರ ಕರ್ಣನ ಶಿರವ ತರೆಯಲಿ ಕೆಡವ ಮಾಡಿದ ಬಂದವ ಮಾಡಿದ ಬಂದವ ಮರೆತಿಗರೇನನು ನಿಮ್ಮಯ ಬಾಳೆದಗೆ ನಿಮ್ಮಯ ಬಾಳೆದಗೆ ನಿಮ್ಮಯ ಬಾಳೆದಗೆ ನಿಮ್ಮಯ ಬಾಳೆದಗೆ ನಿಮ್ಮಯ ಬಾಳೆದಗೆ ಛೀ, ಈ ನಿಮ್ಮ ಅಪೌರುಷದ ಮಾತುಗಳು ಸಾಕು ಮಾಡಿ. ಪಂಚಪಾಂಡವರ ಪತ್ನಿಯಾದರೂ ಸಹ ಈ ಬಿಚ್ಚಿದ ಮುಡಿಯನ್ನು ಮುಡಿಗತ್ತಲಿಲ್ಲ. ಪರಮಾತ್ಮ, ಮುಂದಿನ ಜನದಲ್ಲಿ ಸ್ತ್ರೀಯಾಗಿ ಜನಿಸಿದ್ದೆ ಆದರೆ ಇಂತಹ ಪತಿಗಳನ್ನು ಕರುಣಿಸಬೇಡ ದೇವ, ಕರುಣಿಸಬೇಡ. ದೇವಿ, ಸಾಕು ನಿಲ್ಲಿಸು ನಿನ್ನ ಬಿರುನಿಡುಗಳನ್ನು. ಎಂದೆ ನಿನಗೊದಗಿದ್ದ ವಿಪತ್ತನ್ನು ಪರಿಹರಿಸಿ ಕಾಪಾಡಿದವರಾರು ಮಾತ್ರವೆಂಬ ಪಾಶವು ನಮ್ಮನ್ನು ಬೃಹದಾಕಾರವಾದ ಕೋಟೆಯಂತೆ ಮಾತ್ರವಾಗಿ ಬಂಧಿಸಿದೆ. ಹೀಗಿರುವಾಗ ನನ್ನ ಪ್ರತಿಜ್ಞೆಯನ್ನು ಕೇಳು. ದೌರಾಗ್ರದಲ್ಲಿ ವಧಿಸುವೆ ಕುರುಕುಲವ, ಪರಾಕ್ರಮದೊಳದಿಸುವೆ ಕೌರವರ. ದೌರಾಗ್ರದಲ್ಲಿ ವಧಿಸುವೆ ಕುರುಕುಲವ, ದೌರಾಗ್ರದಲ್ಲಿ ವಧಿಸುವೆ ಕುರುಕುಲವ, ಪರಾಕ್ರಮದೊಳದಿಸುವೆ ಕೌರವರ. ದೌರಾಗ್ರದಲ್ಲಿ ವಧಿಸುವೆ ಕುರುಕುಲವ. ಪಾಂಚಾಲೆ ಬೆಳೆದ ಕಳರನ ಪಡೆದು ಸಮರದೋಳ್ ಬೆಳೆದ ಕಳರನ ಪಡೆದು ಸಮರದ ಮಾರಿ ಗೌತಮವ ಮಾತನೊಡನದೆ ಬಂದ ಗೌರವರ ತೊಂದು ಗೈದು ಕಡೆ ಬಂದ ಗೌರವರ ತೊಂದು ಗೈದು ಕಡೆ ನಟ್ಟಿನಲಿವೆನೋ ರಣದೊಳಗೆ ನಟ್ಟಿನಲಿವೆನೋ ರಣದೊಳಗೆ ನಟ್ಟಿನಲಿವೆನೋ ರಣದೊಳಗೆ. ಸಪ್ತ ದ್ವೀಪ ಪರಿಷ್ಕೃತವಾದ ಭೂಮಂಡಲದಲ್ಲಿಗಳಿಗಾಗಲಿ ಸಪ್ತ ಸಾಗರಗಳು ಏಕಕಾಲದಲ್ಲಿ ಭಕ್ತಿ ಹೋದರೂ ಸರಿ, ಗಗನದಲ್ಲಿ ಸಂಚರಿಸುವ ಸೂರ್ಯ ಚಂದ್ರಾದಿಗಳು ಇನ್ನು ಮುಂದಾದರೂ ಸರಿ, ನಾನು ಮಾತ್ರ ಸಂಧಿಯ ವಿಚಾರವನ್ನು ಒಪ್ಪುವುದಿಲ್ಲ. ಹೋಗು, ಈ ಮಾತನ್ನು ಧರ್ಮಜನಿಗೆ ತಿಳಿಸಿ. ಅಗ್ರಜ, ನೀನು ಆಡುತ್ತಿರುವುದೇನನ್ನು? ಇದರಿಂದ ಧರ್ಮರಾಯನ ಮನಸ್ಸಿಗೆ ವ್ಯಸನ ಉಂಟಾಗುವುದಿಲ್ಲವೇ? ಏನು ಹೇಳಿದೆ ಅರ್ಜುನ? ಅಂತಹ ಗಂಡುತನದ ವೇದವು ಆತನಿಗಿದ್ದ ಪಕ್ಷದಲ್ಲಿ ತಾಂಬಿದ ರಾಜಸಭೆಯಲ್ಲಿ ಆ ಹೇಳಿ ದುರುಳ ದುಶ್ಯಾಸನನು ಈ ಪಾಂಚಾಲಿಯ ಕುರುಬನ್ನು ಹಿಡಿದು ಎಳೆಯುತ್ತಿದ್ದಾಗ ಆ ಪಾಪಿ ದುರುಳ ದುಶ್ಯಾಸನ ತಲೆಯನ್ನು ಬಗೆದು ರಕ್ತಪಾನ ಮಾಡಬೇಕೆಂದಿದ್ದನು. ಅರ್ಜುನ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ, ಶತ್ರು ಮಿತ್ರರ ಭೇದವಿಲ್ಲದೆ ಧರ್ಮದಲ್ಲಿದ್ದನು. ಈಗಿರುವಾಗ ಕೌರವ ಕುಲದ ಬೇರನ್ನು ಕೆಟ್ಟದಿ ಸಾರಲು ಸಿದ್ಧನಾಗಿರುವನು. ಹೋಗು, ಈ ಮಾತನ್ನು ಧರ್ಮಜನಿಗೆ ತಿಳಿಸು. ಅಬ್ಬಬ್ಬಾ, ತಾವೇ ಇಲ್ಲವೇ ಪುರುಷರಿಗೆ ಶಿಖಾಮಣಿ? ಸಾಕು ನಿನ್ನ ಮಗಳಿಗೆಯೋ. ಏಕೆ ಚಿಂತಿಪೆ ದ್ರುಪದ ನಂದಿನಿ, ಏಕೆ
ಏಕೆ ಚಿಂತಿಪೆ ದ್ರುಪದ ನಂದಿನಿ ಭಯವ ಬಿಡು ಪಾಂಚಾಲಿ ಏಕೆ ಚಿಂತಿಪೆ ದ್ರುಪದ ನಂದಿನಿ ಭಯವ ಬಿಡು ಪಾಂಚಾಲಿ ಪರಮ ಸದ್ಗುಣಿ ಏಕೆ ಚಿಂತಿಪೆ ದ್ರುಪದ ನಂದಿನಿ ತೊಳದಿ ದುರುಳ ಕುರುಪತಿಯ ತೊಡ ಮುರಿಯದೆ ಬಿಡರಣದೆ ಪಾಂಚಾಲಿ ತೊಳದಿ ದುರುಳ ಕುರುಪತಿಯ ತೊಡ ಮುರಿಯದೆ ಬಿಡರಣದೆ ಕಡುಮದೊಂದರವರನ್ನು ಒದಿಸುವೆನ್ನ ರಣದಲ್ಲಿ ಕಡುಮದೊಂದರವರನ್ನು ಒದಿಸುವೆನ್ನ ರಣದಲ್ಲಿ ತೊಡದಟ್ಟೆ ಕುಡಿದಟ್ಟೆ ಮೆಚ್ಚಿ ನಿಲ್ಲುವೆ ತೊಡೆತಟ್ಟೆ ಪುಡಿಗಟ್ಟೆ ಮೆಟ್ಟಿ ನಿಲ್ಲುವೆ ಏಕೆ ಚಿಂತಿಪೆ ದ್ರುಪದ ನಂದಿನಿ ಭಯವ ಬಿಡು ಪಾಂಚಾಲಿ ಪರಮ ಸದ್ಗುಣಿ ಏಕೆ ಚಿಂತಿಪೆ ದ್ರುಪದ ನಂದಿನಿ ವಿಭಿನ್ನವಾದ ಭವನಿಯ ಹರದಿರುವೆಯ ತರುಣಿಯೇ ವಿಭಿನ್ನವಾದ ಭವನಿಯ ಹರದಿರುವೆನ ನಾ ತರುಣಿಯೇ ಕಮಲದನದ ವಂಚನೆ ಹೃದಯವನ್ನು ಕೇಳುವೆ ಕಮಲದನದ ವಂಚನೆ ಹೃದಯವನ್ನು ಕೇಳುವೆ ತೊಡತಟ್ಟೆ ಪುಡಿಗಟ್ಟೆ ಮೆಟ್ಟಿ ನಿಲ್ಲುವೆ ತೊಡೆತಟ್ಟೆ ಪುಡಿಗಟ್ಟೆ ಮೆಟ್ಟಿ ನಿಲ್ಲುವೆ ಏಕೆ ಚಿಂತಿಪೆ ದ್ರುಪದ ನಂದಿನಿ ಭಯವ ಬಿಡು ಪಾಂಚಾಲಿ ಪರಮ ಸದ್ಗುಣಿ ಏಕೆ ಚಿಂತಿಪೆ ದ್ರುಪದ ನಂದಿನಿ ರಣರಂಗದ ಮಧ್ಯದಲ್ಲಿ ದುರುಳ ದುಶ್ಯಾಸನನ ಕರುಳನ್ನು ಬಗೆದು ಆ ರಕ್ತದಿಂದ ಈ ನಿನ್ನ ಬೆರವಣಿಯನ್ನು ಕಟ್ಟಿ ಅಲ್ಲದೆ ಆ ಏಡಿ ದುರ್ಯೋಧನನ ಕಿರೀಟವನ್ನು ನನ್ನ ಎಡಗಾಲಿಂದ ಒದೆದು ಒದೆದು ಪುಡಿ ಪುಡಿ ಮಾಡುವೆ. ಆಹಾ, ತಾವೇನು ಮಲ್ಲರ ಮಲ್ಲ ಜಗದೇಕ ಮಲ್ಲ. ಆದರೆ ಶಿಖಂಡಿಯ ವೇಷವನ್ನು ಧರಿಸಿ ಆ ವಿರಾಟ ನಗರದಲ್ಲಿ ಆ ಉತ್ತರಿಗೆ ನರ್ತನೆಯನ್ನು ಕೊಡಲು ಹೋದ ಈ ಪಾರ್ಥ ದೇವನ ಪೌರುಷ ಇಲ್ಲಿ ಹಡಗಿ ಹೋಯಿತು. ಪಾಂಚಾಲಿ ಕೌರವನ ವಂಶಕ್ಕೆ ಕಾಡ್ಗೆಚ್ಚಿನ ಪಾದಿಯೋಳ ಕೌರವನ ವಂಶಕ್ಕೆ ಕಾಡ್ಗೆಚ್ಚಿನ ಪಾದಿಯೋಳ ಪರಿಣಮಿಸುವೆಯನ್ನ ಅಸ್ತ್ರಗಳ ದ್ರೋಣವ ನೆನರಿಯೇ ಆ ಪರಮ ವೈರಿ ಕರ್ಣನ ಆ ಪರಮ ವೈರಿ ಕರ್ಣನ ಶರವಂ ಚಂಡಾಡುವೆನಂ ಬರದಿ ಪಾಂಚಾಲಿ ಏಕೆ ರಮಣಿ ಏನೇ ನೋಡಿ ನೋಡುವೆ ಏಕೆ ರಮಣಿ ಏನೇ ನೋಡಿ ನೋಡುವೆ ಅರೆಯದ ಎಣ್ಣೆಯ ಚೌರ್ಯವನ್ನೇನು ಏಕೆ ರಮಣಿ ಏನೇ ನೋಡಿ ನೋಡುವೆ ಕೌರವರನ್ನಯ ಬಲವ ತಿಳಿಯದೆ ತೊಡಗಿನ ನುಡಿಗಳ ನುಡಿಯುತ್ತಲೇ ಹರೋ ಕೌರವನನ್ನಯ ಬಲವ ತಿಳಿಯದೆ ತೊಡಗಿನ ನುಡಿಗಳ ನುಡಿಯುತ್ತಲೇ ಹರೋ ಬಾಳ್ಗೈವನವರೇ ಮುಂಬರುವರಣನೆ ಬಾಳ್ಗೈವನವರೇ ಮುಂಬರುವರಣನೆ ಮರಿದೆ ಜರುವೆ ಸರಿಯೇ ರಮಣೆ ಮರಿದೆ ಜರುವೆ ಸರಿಯೇ ರಮಣೆ ಏಕೆ ರಮಣೆ ಏನೇ ನುಡಿ ನುಡಿವೆ ಪಾಂಚಾಲಿ ಬೇರೆ ನುಡಿಗಳಿಂದ ನೋಯಿಸಿದ ನಿನ್ನನ್ನ ಕೌರವರ ವಂಶವನ್ನು ನಾಶ ಮಾಡಿ ನನ್ನ ಪರಮ ವೈರಿಯಾದ ಕರ್ಣನ ಶಿರಸ್ಸನ್ನು ಶೀಘ್ರದಲ್ಲೇ ಭೂಮಿಗೆ ಚುಂಬಿಸುವೆನು. ಅಬ್ಬಬ್ಬಾ, ಈ ನಿಮ್ಮ ಅಪೌರುಷದ ಮಾತುಗಳು ಸ್ತ್ರೀಯಾದ ನನ್ನ ಮುಂದೆ ಹೇಳಿ ಏನು ಪ್ರಯೋಜನ? ಈಗಾಗಲೇ ಸಂಧಿಗಾಗಿ ನಮ್ಮಣ್ಣ ಹೊರಟಿದ್ದಾಯ್ತು. ಏನು ನಮ್ಮನ್ನು ಕಾಣದ ಕೃಷ್ಣನು ಎಲ್ಲಿಗೆ ಹೊರಟಿರುನು? ಸಂಧಿಗಾಗಿ ಹೊರಟಿರುವ ಕೃಷ್ಣನನ್ನು ತಡೆದು ಯೋಗ್ಯಕ್ಕೆ ತಕ್ಕ ಮಾರ್ಗವನ್ನು ಕಲ್ಪಿಸೋಣ. ನಡ ಅರ್ಜುನ, ಹೋಗು. ನಡೆಯೋಣ, ಹೋಗೋಣ. ದೇವ ದೇವನೇ ದಯಾಳುವೆ ದೇವ ದೇವನೇ ದೇವ ದೇವನೇ ದಯಾಳುವೆ ದೇವ ದೇವನೇ ಭಕ್ತರಿಗೊಲಿಯುವ ನೀನೇ ಪುರುಷ
ಕರುಣ ಜಯ ಕರುಣ ಜಯ ಕರುಣ ಮುರುಳಿ ಮೋಗನ ರುಕ್ಮಿಣಿ ರಮಣ ಮುರುಳಿ ಮೋಗನ ರುಕ್ಮಿಣಿ ರಮಣ ದೀನದಯ ಜಯ ಕರುಣ ಜಯ ಕರುಣ ಜಯ ಕರುಣ. ಪರಮಾತ್ಮ, ಧರ್ಮನಂದನ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವರು ಪ್ರಜಾಕೋಟಿಯನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ದೇಮ? ಉಭಯರು ಶಾಂತಿಯಿಂದ ಬಾಳುವುದು ಒಳಿತಲ್ಲವೇ ಪರಮಾತ್ಮ? ಕಾಳಗ ಗೈಯಬಹುದು ಅಸಮತವೆನ್ನಗೆ ಪರಮಾತ್ಮ. ಕಾಳಗ ಗೈಯಬಹುದು ಅಸಮತವೆನ್ನಗೆ ತಾಳಿಸಬೇಡನ್ನ ಬೇಡುವೆ ದೇವ. ತಾಳಿಸಬೇಡನ್ನ ಬೇಡುವೆ ದೇವ. ಕದನವು ಬೇಡವು ದೇವ, ಕದನವು ಬೇಡವು ಪರಮಾತ್ಮ. ಶಾಂತಿಯಿಂದಲೇ ರಾಜವ ಪಡೆವ ಕೃಷ್ಣ. ಕೃಷ್ಣ ಶಾಂತಿಯಿಂದಲೇ ರಾಜವ ಪಡೆವ ಅಂದವ ಮಾಡಂದ ಬೇಡುವೆ ದೇವ. ಅಂದವ ಮಾಡೆಂದು ಬೇಡುವೆ ದೇವ. ಸಮರದಿಂದ ತಗುವ ರಾಜ್ಯವು ಜನಗೇಕೆ ಪರಮಾತ್ಮ. ಸಮರದಿಂದ ತಗುವ ರಾಜ್ಯವು ಜನಗೇಕೆ ಕದನವು ಬೇಡವು ದೇವ. ಕದನವು ಬೇಡವು ಪರಮಾತ್ಮ. ಧರ್ಮನಂದನ, ನಿಮ್ಮ ಮಾತಿಗೆ ಗೌರವವನ್ನು ಕೊಟ್ಟು ಸಂಧಿಗೆ ಒಪ್ಪುವುದಾದರೆ ಸಂಧಿಯನ್ನೂ ಮಾಡಿಕೊಂಡು ಬಾ. ಒಂದು ವೇಳೆ ನಿಮ್ಮ ಮಾತನ್ನು ನಿರಾಕರಿಸಿದರೆ ನಿಮ್ಮ ಚಿತ್ತ ಬಂದಂತೆ ಮಾಡಿಕೊಂಡು ಬಾ ವಾಸುದೇವ. ಆಗಬಹುದು ಧರ್ಮನಂದನ. ಓಹೋ, ಭೀಮಾರ್ಜುನರು ಬಾಲ್ಯದಿಂದಲೂ ಬಹುವಿಧವಾದ ಕ್ಲೇಶವನ್ನುಂಟು ಮಾಡಿದ ಆ ಧೃತರಾಷ್ಟ್ರ ನಂದರೊಡನೆ ಸಂಧಿಯು ನಮಗೆ ಬೇಕಿಲ್ಲ ಪರಮಾತ್ಮ. ಸಂಧಿಯು ನನಗೂ ಒಪ್ಪದು ದೇವ. ಹಾಗಾದರೆ ಧರ್ಮರಾಜನ ಎದುರುಗಡೆ ಏತಕ್ಕಾಗಿ ಒಪ್ಪಿಕೊಂಡಿರಿ? ಪರಮಾತ್ಮ, ಏಕೆ ಏನು ಅರಿಯದವನಂತೆ ನಡೆಸುತ್ತಿರುವಿಲ್ಲ? ಆ ನೀಚನಾದ ಕರ್ಣನ ಶಿರಸ್ಸನ್ನು ಭೂಮಿಗೆ ಚುಂಬಿಸಾಗಿ ನಾನು ಮಾಡಿದ ಪ್ರತಿಜ್ಞೆಯನ್ನು ಕೇಳು. ಬೈರೆ ಕರ್ಣನ ಚಲವಂ ಕರೆದಿಡುವೆ. ಬೈರೆ ಕರ್ಣನ ಚಲವಂ ಕರೆದಿಡುವೆ. ದರೆಯೊಳಗೆ ಅದಂತು ತಲುವ. ದರೆಯೊಳಗೆ ಅದಂತು ತಲುವ. ಪದ್ಮ ಸಮರ್ಧ ವಿರಾಜಗೊಳಿಪ ಪಾಪಾತ್ಮಕ ಕೌರವ ಸಮಬಲವ. ದೇವ ನೇನ ಬಲ್ಲ ಎನ್ನ ಶಬದ ಮರದೆ ಏಕೆ ಸರಿಯೇ ಇದು ದೇವ. ಪರಮಾತ್ಮ, ನನ್ನ ಪ್ರಾಣ ರಕ್ಷಣೆಯನ್ನು ಮಾಡತಕ್ಕವನು ನೀನೇ ಆಗಿದ್ದರು, ನನ್ನ ಶಪಥವೇನೆಂಬುದನ್ನು ಅರಿತಿದ್ದರು ಸಂಧಿಯನ್ನು ಮಾಡಿಕೊಂಡು ಬರಲು ಹೊರಟಿರುವಲ್ಲ. ಸಂಧಿಯು ನನಗೆ ಖಂಡಿತ ಒಪ್ಪದು ದೇವ. ಪರಮಾತ್ಮ, ಭೀಮಸೇನ, ನರದ ಸಭಾ ಮಧ್ಯದಲ್ಲಿ ಅಗ್ರಜನ ಅಭಿಪ್ರಾಯಕ್ಕೆ ವಿರುದ್ಧ ನುಡಿದು ಆತನ ಮನಸ್ಸನ್ನು ನೋಯಿಸಬಾರದೆಂದು ನೆಪ ಮಾತ್ರಕ್ಕೆ ಒಪ್ಪಿದ್ದನಲ್ಲದೆ ಮಾತ್ರ ಬೇರೆ ಅಲ್ಲ. ಇರತಕ್ಕ ವಿಷಯವನ್ನು ನಿನಗೆ ತಿಳಿಸಿರುವೆನು. ಇದರ ಮೇಲೆ ನಿನ್ನ ಮನಸ್ಸಿಗೆ ಬಂದಂತೆ ನೀನು ಮಾಡಿಕೊಂಡವ. ಇದಕ್ಕೆ ನಿಮ್ಮ ಅಗ್ರಜನು ಒಪ್ಪುವನೇ? ಅಗ್ರಜನಿಗೆ ಈ ಕಾರ್ಯವು ತಿಳಿಯದಂತೆ ನೀನು ಮಾಡಿಕೊಂಡವ. ಆಗಬಹುದು. ಮುಂದಿನ ಯೋಚನೆ? ಮುಂದಿನ ಯೋಚನೆ ಘೋರ ಸಮರ
ಸಮರಕ್ಕೆ ಸೆಳೆದು ಕುರುಬನ ಧೀರತನದಲ್ಲಿ ಬಲವ ಮುರಿದೆ. ಎಷ್ಟು ಹೇಳಿದ್ರು ಅಷ್ಟೇ ಮಾಡ್ತಾರೆ. ಘೋರ ಸಮರಕ್ಕೆ ಸೆಳೆದು ಕುರುಬನ ಧೀರತನದಲ್ಲಿ ಬಲವ ಮುರಿದೆ. ಘೋರ ಸಮರಕ್ಕೆ ಸೆಳೆದು ಕುರುಬನ ಧೀರತನದಲ್ಲಿ ಬಲವ ಮುರಿದೆ. ಪಾಪಿ ದುಶ್ಶಾಸನನ ಉದುರವ ಕೇಳಿ ಸಂತಸವ ಪಡುವೆ. ಕೇಳು ಯದುಪತಿಯೇ ಬಲಿ ಕೊಡುವೆನೋ ಗೋಂದೋರಿಸುತನ. ಕೇಳು ಯದುಪತಿಯೇ ಸಂತು ಪಿತನ ಕರುಣೆಯೊಂದಿಗೆ ಆರ್ಭಟಿಸಿ ಸಮರದ ಸೂರಗೊಳ್ಳುವೆ. ಸಂತು ಪಿತನ ಕರುಣೆಯೊಂದಿಗೆ ಆರ್ಭಟಿಸಿ ಸಮರದ ಸೂರಗೊಳ್ಳು. ಸಾಹಸದಿಂದ ಸಮರ ಜಯಿಸಿ ಧೀರನಂತೆ ಮೆರೆಯುವೆನು. ಸಾಹಸದಿಂದ ಸಮರ ಜಯಿಸಿ ಧೀರನಂತೆ ಮೆರೆಯುವೆನು. ಹೇಳು ಯದುಪತಿಯೇ. ಮುಂದಿನ ಯೋಚನೆ ಭಯಾನಕವಾದ ಯುದ್ಧ. ಬಣವುಗಳಾದ ಕೌರವರೆಂಬ ತರಗಳ ರಾಶಿಗೆ ಈ ಭೀಮಾರ್ಜುನರ ಕ್ರೋಧಾಗ್ನಿಯನ್ನು ತಪ್ಪದೇ ಹತ್ತಿಸುವ. ಇದೋ ನಿನಗೆ ಅನಂತ ನಮಸ್ಕಾರಗಳು. ಓಹೋ, ಇವರಿಬ್ಬರಿಗೂ ನನ್ನ ಸಹೋದರಿಯ ಬೋಧನೆಯು ಚೆನ್ನಾಗಿಯೇ ನಾಟಿರುವುದು. ಸಹೋದರಿ, ನನ್ನ ಸ್ವಾಮಿಯಾದ ಧರ್ಮದೇವನ ಮಾತಿನಂತೆ ನಾನೆಂದಿಗೂ ಸಂಧಿಗೆ ಅಪೇಕ್ಷಿಸಿದವಳಲ್ಲ. ಹೇಗಾದರೂ ಮಾಡಿ ಯುದ್ಧವನ್ನು ಸಮ್ಮತಿಸಿಕೊಂಡು ಬರಲೇಬೇಕೆಂದು ಕೇಳಿಕೊಂಡಿದ್ದ. ಆಗಲಿ ಸಹೋದರಿ. ಭೀಮಾರ್ಜುನರೇ, ಯುದ್ಧಕ್ಕೆ ತಕ್ಕ ಶಸ್ತ್ರಾಸ್ತ್ರಗಳನ್ನು ಒದಗಿಸಿಕೊಳ್ಳಿ. ನಾನು ಯುದ್ಧಕ್ಕೆ ತಕ್ಕ ಮಾರ್ಗವನ್ನು ಕಲ್ಪಿಸಿಕೊಂಡು ಬರುತ್ತೇನೆ. ಪಾಂಚಾಲಿ, ಪ್ರಾಣೇಶ್ವರ, ಈಗಲಾದರೂ ನಿನ್ನ ಮನಸ್ಸಿಗೆ ನೆಮ್ಮದಿ ಆಯಿತೆ. ಆ ಕೆಲಸ ಮುಗಿದ ಮೇಲೆ ಅಲ್ಲ ವಿಶ್ವಾಸ. ನಡೆ ಅರ್ಜುನ, ಹೋಗುವ. ಹೋಗೋಣ. ಈ ಸೌಬಲ ರಾಜಶಕುನಿಯ ಆಶ್ವಾಸನೆಗಳನ್ನು ಅವಹೇಳನೆ ಮಾಡುತ್ತಿರುವ ಅಧಮ ಮರುಳಗಳೇ ಸತ್ತು. ಏನೀ ಬೆಗವೆ ಕಂಠದ ಕರ್ಕಶದ ಅಣಕದ ಕೇಕೆ. ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ ನೃತ್ಯ. ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷಿಕತೆಯ ಕುತಂತ್ರ ಕುಟಿಲತೆಯ ಪ್ರವೀಣ. ಮದಮಾತ್ಸರ್ಯದ ಮಹಾ ನಿಪುಣ. ಸೇಡಿನ ಸರ್ಪ, ಸೇಡಿನ ಸರ್ಪ, ಸೇಡಿನ ಸರ್ಪ. ಈ ಸೌಬಲ ರಾಜ ಕಪಟ ದ್ಯೂತ ವಿದ್ಯಾವಿಶಾರದನಾದ ಈ ಪ್ರಚಂಡ ಚಕನುಡಿಯರೆ ನಾನ್ಯಾರು ಆ ಕುರುವಂಶ ಶತಜೀವಗಳ ಶಕ್ತಿಗಳನ್ನು ಹೀರಿ ಕೌರವೇಶ್ವರ ನಿನ್ನ ಕೌರವರ ಗೂಡನ್ನು ಕುಟ್ಟಿಪುಡಿಗೈದು ನುಚ್ಚು ನೂರಾಗಿಸಲು
ಅಂತಃಕಾರಣದಿಂದ ಹಿಂತಿರುಗಿ ಬಂದ ಈ ಮಹಾಮೇಧಾವಿ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ ಕೂಡದು ನಿಮ್ಮಗಳ ಆರ್ಭಟ ನಿಲ್ಲಿಸೆನು ನಿಮ್ಮಗಳ ಆಟ. ವಿಶ್ರಾಂತ ವಿಶಾಲ ಯಶೋ ವಿಷಾದ ವಿಜಾತಿತ ಭೂಮಂಡಲದೊಳಗಂಡ ಕೀರ್ತಿ ಪ್ರತಾಪ ಶೋಭಿತ ನಿತ್ಯ ಸಸ್ಯ ಶ್ಯಾಮಲ ಸಿರಿವನ ಗಗನಗಳನ್ನೊಳಗೊಂಡ ಸಹಸ್ರ ವಿಸ್ತಾರ ಗಾಂಧಾರ ದೇಶದ ಅನುಜ ಶತ ಸಹೋದರರ ಅನುಜ ಈ ಶಕುನಿ ಎಂಬ ನಾಮಾಂಕಿತವನ್ನು ಪಡೆದಿರುವ ನಾನು ನಿಷ್ಕಾಮ ನಿಷ್ಕೃಹ ನಿರಾಳನಾಗಿ ಸತತವು ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುಬುದ್ಧಿಯ ಸುಜನರ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರನಾದು ನಿನ್ನ ಮಾತುಗಳನ್ನು ಚಾಚಿ ತಪ್ಪದೆ ಪಾಲಿಸಿ ಕುಪಿತ ಕುಕ್ಷಿತ ಬುದ್ಧಿಯಿಂದ ಈ ನಿನ್ನ ಕುರುವಂಶವನ್ನು ನಾಶ ಮಾಡಲು ಅಖಂಡ ಭೂಮಂಡಲಾಧೀಶನೆಂದು ಮೆರೆಯುತ್ತಿರುವ ದುರುಳ ದುರ್ಯೋಧನ ಸತ್ತರಗಿಸುವುದು. ದುರ್ಯೋಧನ ನಿನ್ನ 99 ಮಂದಿ ಸಹೋದರರನ್ನು ನಿರ್ವಂಶ ಮಾಡುವುದು ಸತ್ಯ ಸತ್ಯ ಸತ್ಯ. ಸೇಡು ಸೇಡು ಈ ಹೃದಯದ ಮನಸ್ಸಿನ ಸೇಡು. ಮನಸ್ಸಿನ ತುಗುಡವ ಹಸಿಸಲು ಸಾಧ್ಯವೇ? ಗೌರವೇಶ್ವರ ಮನಸ್ಸಿನ ತುಗುಡವ ಸಹಿಸಲು ಸಾಧ್ಯವೇ? ಹಲವರ ದಿನ ಅನವರದ ದಿನ ಯೋಚಿಸುತ್ತಿರುವೆನು. ಮನಸ್ಸಿನ ತುಗುಡವ ಸಹಿಸಲು ಸಾಧ್ಯವೇ? ಗೌರವೇಶ್ವರ ಸಾರಿ ಹೇಳಿದ ನನ್ನ ಮಾತನು ತೊರೆದರ. ಗೌರವೇಶ್ವರ ಸಾರಿ ಹೇಳಿದ ನನ್ನ ಮಾತನು ತೊರೆದರೆ ಘೋರ ತಂತ್ರವ ಮಾಡಿ ನೀಗುವೆ ಕುರುಕುಲವ. ಘೋರ ತಂತ್ರವ ಮಾಡಿ ನೀಗುವೆ ಕುರುಕುಲವ. ಮನಸ್ಸಿನ ತುಗುಡವ ಸಹಿಸಲು ಸಾಧ್ಯವೇ? ಅನವರದ ದಿನ ಅನವರದ ದಿನ ಯೋಚಿಸುತ್ತಿರುವೆನು. ಮನಸ್ಸಿನ ತುಗುಡವ ಸಹಿಸಲು ಸಾಧ್ಯವೇ? ಕಷ್ಟ ಕೌರವನಿಲ್ಲ ಎಷ್ಟು ಕಷ್ಟವೋ ಯಮಗೆ. ಗೌರವೇ
ಕೌರವೇಶ್ವರ ರಾಷ್ಟ್ರ ಕೌರವನಿಲ್ಲ ಎಷ್ಟು ಕಷ್ಟವೋ ಯಮಗೆ ರಾಷ್ಟ್ರನ ನಿಲ್ನಾಯ ಚೇಷ್ಟೆಯ ನೀಗುವೆ ರಾಷ್ಟ್ರನ ನಿಲ್ನಾಯ ಚೇಷ್ಟೆಯ ನೀಗುವೆ ಮನಸ್ಸಿನ ದುಗುಡವ ಸಹಿಸಲು ಸಾಧ್ಯವೇ ಅನವರತ ದಿನ ಅನವರತ ದಿನ ಯೋಚಿಸುತ್ತಿರುವೆನು ಮನಸ್ಸಿನ ದುಗುಡವ ಸಹಿಸಲು ಸಾಧ್ಯವೇ ಸಾಧ್ಯವೇ ದುರ್ಯೋಧನ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಜಾತ ದುರ್ಮಾರ್ತ್ಯ ದುಷ್ಟ ದುರುಳನೆ ಕೇಳು. ಅಂದು ನನ್ನ ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರು ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯ ಕಡು ಶಿಕ್ಷೆಯನ್ನು ನೆನೆಸಿಕೊಂಡರೆ ಅಬ್ಬಾ ಅಬ್ಬಾ ನನ್ನ ಗುಂಡಿಗೆಯು ನಡುಗುತ್ತಿರುವುದು, ಎಲ್ಲ ಕೈಕಾಲುಗಳು ಕಂಪಿಸುತ್ತಿರುವುದು, ನನ್ನ ರಕ್ತವೇ ಕುದಿಯುತ್ತಿರುವುದು. ನಿನ್ನ ಮೇಲಿನ ದೇಶಾಗ್ನಿ ಜ್ವಾಲೆಯು ದಗ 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 ನಟ್ಟಿದ ದೇಶದ ಜ್ವಾಲೆ ಬಯಸುತ್ತಿರುವುದು ಲೋಕಕರಾಲೆ ಕೌರವೇಶ್ವರ. ದಗ ದಗ ನಟ್ಟಿದ ದೇಶದ ಜ್ವಾಲೆ ಬಯಸುತ್ತಿರುವುದು ಲೋಕಕರಾಲೆ. ಹರಡಿದ ಹವು ಎಲ್ಲೆಲ್ಲೂ ಉಳಿಯುವುದಂತೂ ಗುರುವಂಶಜರು. ಹರಡಿದ ಹವು ಎಲ್ಲೆಲ್ಲೂ ಉಳಿಯುವುದಂತೂ ಗುರುವಂಶಜರು. ದಗ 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 ನೆತ್ತಿದ ದೇಶದ ಜ್ವಾಲೆ ಬಯಸುತ್ತಿರುವುದು ಲೋಕಕರಾಲೆ ಕೌರವೇಶ್ವರ. ಸೋಲಿಸಿದಮ್ಮನು ಕುರುಪತಿ ತಂದನು ಹಸ್ತಿನ ಮಧ್ಯಾಸರ ಮೇಲೆಟ್ಟನು. ಸೋಲಿಸಿದಮ್ಮನು ಕುರುಪತಿ ತಂದನು ಹಸ್ತಿನ ಮಧ್ಯಾಸರ ಮನೆಯಟ್ಟೆ. ಅಣ್ಣಕ ಮಂದಿರ ನೋವೆಲ್ಲವು ಸಮೃದ್ಧಿಹಿತು ಸರ ಮನೆ ಸಾವು. ಅಣ್ಣಕ ಮಂದಿರ ನೋವೆಲ್ಲವು ಸಮೃದ್ಧಿಹಿತು ಸರ ಮನೆ ಸಾವು. ದಗ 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 ನೆತ್ತಿದ ದೇಶದ ಜ್ವಾಲೆ ಬಯಸುತ್ತಿರುವುದು ಲೋಕಕರಾಳೆ. ಊರ್ವರಲ್ಲೊಬ್ಬನೆ ಉಳಿದಿಹನೀಗ ತೀರಿಸಿದರೆ ಜರಸಾಲವ ಬೇಗ ಕೌರವೇಶ್ವರ. ಊರ್ವರಲ್ಲೊಬ್ಬನೆ ಉಳಿದಿಹನೀಗ ತೀರಿಸಿದರೆ ಜರಸಾಲವ ಬೇಗ. ಹೆಮ್ಮರವಾಗಿದೆ ಎನ್ನೆ ಸಾಡು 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 ಕೌರವ ಕೌರವೇಶ್ವರ. ಸಂಬರವಾಗಿದೆ ಎನ್ನೆ ಸಾಡು ಪಶಾನವನ್ನು ಕೌರವನಾಡು. ಸಂಬರವಾಗಿದೆ ಎನ್ನೆ ಸಾಡು ಪಶಾನವನ್ನು ಕೌರವನಾಡು. ತಗ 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 ನೆತ್ತಿದ ದೇಶದ ಜ್ವಾಲೆ ಬಯಸುತ್ತಿರುವುದು ಲೋಕಕರಾಳೆ
ಪೂರ್ವೇಶ್ವರ, ನನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೆ ಒಂದು ಇಡೀ ಅನ್ನ, ಒಂದು ಒಳಲ ನೀರು ಕೊಡುತ್ತಿದ್ದ ಸುಯೋಧನ ಆ ಇಡೀ ಅನ್ನ, ಒಂದು ಒಳಲ ನೀರಿನಿಂದ ನಮ್ಮಗಳ ಹಸಿವು ನೀಗುತ್ತಿರಲಿಲ್ಲ ಸುಯೋಧನ. ಹೀಗುತ್ತಿರಲಿಲ್ಲ. ಆ ನನ್ನ ಸಹೋದರರೆಲ್ಲರೂ ಸೇರಿ ಅದೆಲ್ಲವನ್ನು ನನಗೆ ಕೊಟ್ಟು ಅದೆಲ್ಲವನ್ನು ನನಗಿತ್ತು. ದುರ್ಯೋಧನನ ಮೇಲೆ ಛಲ ತೀರಿಸಲೆಂದೇ ನನ್ನೊಬ್ಬನನ್ನೇ ಉಳಿಸಿ ಅವರೆಲ್ಲರೂ ಉಪವಾಸ ಮಾಡುತ್ತಾ ಅನ್ನ, ನೀರು, ಹಸಿವು, ದಾಹ ಎಂದು ಒಬ್ಬೊಬ್ಬರೇ ಒಬ್ಬೊಬ್ಬರಾಗಿ ಸತ್ತರು ಸುಯೋಧನ. ಒಬ್ಬೊಬ್ಬರಾಗಿ ಸತ್ತರು. ಅವರ ಮೃತದೇಹಗಳ ಸ್ಥಿರ ಶೂನ್ಯ ದೃಷ್ಟಿಯು, ಅವರ ದಾರುಣ ದೃಶ್ಯವು ಈಗಲೂ ನನ್ನ ಸ್ಥಿತಿ ಪಡೆದೆಂದಳಿಯದ ಅಚ್ಚಳಿಯದೆ ಉಳಿದು ನಿರಂತರ ಕುಟುಕುತನೆ ಒಡಲಾದ ಜ್ವಾಲೆಯಲ್ಲಿ ನೊಂದು ಬೆಂದು ಕುಶವಾಗಿರುವ ಈ ದೇಹವನ್ನು ಅಡುವಡುವಾಗಿ ಛಿದ್ರವಾಗಿ ತುಂಡರಿಸಿದರು. ಕೌರವೇಶ್ವರ, ಅಂದಿನ ಇನ್ನ ಸಹೃದಯ ಇಂದು ಕಠೋರವಾಗಿದೆ. ಕೋಟಿ ಕಠೋರಿಗಳು ಒಂದೇ ಬಾರಿಗೆ ಬಂದು ನನ್ನ ಕರುಳನ್ನೇ ಕತ್ತರಿಸಿದಂತಾಗುತ್ತಿದೆ. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಮಾತುಗಳ ಹೊರತಾಗಿ ಮತ್ಯಾವ ಆಶಾಕಾಂಕ್ಷೆಗಳು ನನಗಿಲ್ಲ ಸುಯೋಧನ. ಆಶಾಕಾಂಕ್ಷೆಗಳು ನನಗಿಲ್ಲ. ದುಷ್ಟ ದುರ್ವಿಧಿಯ ಹಠದಿಂದ ಮೆರೆಯುತ್ತಿರುವ ದುರ್ಯೋಧನನೇ ಕೇಳು. ಈ ನಿನ್ನ ಸೋದರ ಮಾವನನ್ನು ಕೆಣಕಿ, ಕಠೋರ ಹೃದಯ ಕಾಳ ಸರ್ಪವನ್ನಾಗಿಸಿದ ದುರ್ಯೋಧನನೇ ಕೇಳು. ಅಧಿಕಾರ ಎಲ್ಲಿದೆಯಾ ನಿನ್ನ ಅಧಿಕಾರ? ಅಧಿಕಾರ ಬಲದಿಂದ ಭಕ್ತಿ ನಡೆಯುವೆ. ಆ ಭೀಮನಿಗೆ ಬಲಿ ಕೊಟ್ಟು ನಾನು ನೋಡುವೆ. ಈಶ ನಾನು ನೋಡುವೆ, ದುರುಳ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಅತಿಯಾಸ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚಿದೆ ನನ್ನ ಮನದಲ್ಲಿ. ಅತಿಯಾಸ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ
ಆಸೆ ಇದೆ ನಿನ್ನ ಮನದಲ್ಲಿ. ಗೌರವೇಶ್ವರ, ಕರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಕೈಯುವುದೇ ನನ್ನ ಮನದಲ್ಲಿ. ನಿನ್ನ ಕುಲನಾಶ ಕೈಯುವುದೇ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಆ ಬ್ರಹ್ಮನ ತಪ್ಪ. ಕೌರವ, ಕೌರವೇಶ್ವರ, ಎಲ್ಲಿದೆ ನಿನ್ನ ಅಧಿಕಾರ? ಅಧಿಕಾರ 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 ಮತದಿಂದ ಕೊಂಪಿ ನೆರೆಯುವೆ. ಆ ಭೀಮನಿಗೆ ಬಲಿ ಕೊಟ್ಟು ನಾನು ನೋಡುವೆ. ಸುರುಳ ನಾನು ನೋಡುವೆ, ರೋಹಿ ನಾನು ನೋಡುವೆ. ಶೂರತನವ ಹಿಡಿದು ನಿಂತ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಗೌರವೇಶ್ವರ, ಶೂರತನವ ಹಿಡಿದು ನಿಂತ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಹಿಡಿದದ್ದು ನಿಲ್ಲುವನು ಭೀಮಸೇನನು. ಗೌರವೇಶ್ವರ, ಹಿಡಿದದ್ದು ನಿಲ್ಲುವನು ಭೀಮಸೇನನು. ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿ ಕೊಲ್ವನು. ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿ ಕೊಲ್ವನು. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ. ಗೌರವೇಶ್ವರ, ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಆ ಬ್ರಹ್ಮನ ತಪ್ಪ. ಅಧಿಕಾರ ಎಲ್ಲಿದೆ ನಿನ್ನ ಅಧಿಕಾರ? ಕೌರವ, ಅಧಿಕಾರ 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 ಮತದಿಂದ ಕೊಂಪಿ ಮೆರೆಯುವೆ. ಆ ಭೀಮನಿಗೆ ಬಲಿ ಕೊಟ್ಟು ನಾನು ನೋಡುವೆ. ಈಶ ನಾನು ನೋಡುವೆ, ಸುರುಳ ನಾನು ನೋಡುವೆ. ಕೌರವೇಶ್ವರ, ಕೌರವೇಶ್ವರ, ನಾನೇನು ಸಾಮಾನ್ಯನೇ? ನಾನೇನು ಸಾಮಾನ್ಯನೇ? ನಾನು ಕೂಡ ನನ್ನ 99 ಮಂದಿ ಸಹೋದರರನ್ನು ಒಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ನಾನು ಕೂಡ ನಿನ್ನಂತೆ 99 ಮಂದಿ ಸಹೋದರರನ್ನು ಒಳಗೊಂಡು ಏಕಚಕ್ರವನ್ನು ಸ್ಥಾಪಿಸಿ ರಾಜರನ್ನು ಓಲೈಸಿಕೊಂಡು ಚದುರಂಗ ಸಮೇತನಾಗಿ ದಶದಿಕ್ಕುಗಳಿಂದಲೂ ದಶದಿಕ್ಕಿಗೆ ಕಪ್ಪ ಕಾಣಿಕೆಯನ್ನು ಒಪ್ಪಿಸಿಕೊಂಡು ಸಾಮ್ರಾಟನಂತೆ ಚಕ್ರವರ್ತಿಯಂತೆ ಮೆರೆಯಬಹುದಾಗಿತ್ತು ಮೆರೆಯಬಹುದಾಗಿತ್ತು. ಮೆರೆಯಬಹುದಾಗಿತ್ತು. ಆದರೆ ದುರ್ಯೋಧನನ ದುರಾಸೆಯಿಂದ ಅಂದಿನ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾದವು. ಸುಯೋಧನ, ಗಾಳಿಗೋಪುರವಾದವು. ಆದರೂ ಚಿಂತೆ ಇಲ್ಲ ದುರ್ಯೋಧನ, ನಾನು ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು.
ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶ ಮಾಡಬೇಕು ಎಂಬ ಹಿರಿಯರ ಆಶ್ವಕ್ತಿಯನ್ನು ಅನುಸರಿಸಿ ತಟಸ್ಮರಣೆ ಭವಿಷ್ಯವಾದಂತೆ ದುರ್ಯೋಧನ ಆಪ್ತ ಬಂಧುವೇ ಮಾತ್ರವಲ್ಲ, ಸಮಯ ಸಂಜೀವಿನಿ ಎಂಬ ಅಣ್ವಸ್ತ್ರವನ್ನು ಬಳಸಿ ನಿನ್ನನ್ನು ಅಡ್ಡದವರಿಗೆ ಎಳೆದು ಈ ನಿನ್ನ ಕುರು ಸಿಂಹಾಸನವನ್ನು, ಈ ನಿನ್ನ ಹಸ್ತಿನಾವತಿಯ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ರಕ್ತದ ಕೋಡಿಯಲ್ಲಿ ಮುಳುಗಿಸಿ ರಕ್ತದ ಕೋಡಿಯಲ್ಲಿ ಮುಳುಗಿಸಿ ಇನ್ನು ಮುಂದೆ ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನು ಎಬ್ಬಿಸಿ ನಿನ್ನ 99 ಮಂದಿ ಸಹೋದರರ ಸಹಿತ ನಿನ್ನ ವಂಶವು ನಿರ್ವಂಶವಾಗುವುದನ್ನು ಕಾಣುತ್ತೇನೆ. ಇಷ್ಟಾಗದ ಹೊರತು ಈ ಶಕುನಿ ಕಪಟದೂತ ವಿದ್ಯಾ ವಿಶಾರದ ಈ ಶಕುನಿಗೆ ಎಲ್ಲಿದೆ ಶಾಂತಿ, ಎಲ್ಲಿಹುದು ಸಮಾಧಾನ, ಇನ್ನೆಲ್ಲಿ ಆತ್ಮಸಂತೃಪ್ತಿ? ಇನ್ನೆಲ್ಲಿ ಆತ್ಮಸಂತೃಪ್ತಿ? ಅಳಬೇಡಿರಿ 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 ಅಳಬೇಡಿರಿ. ಇದೇ ರುದ್ರಭೂಮಿ, ಇದೇ ರುದ್ರಭೂಮಿ. ಅಖಂಡ ಭರತಖಂಡ ಇತಿಹಾಸದಲ್ಲಿ ಪವಿತ್ರವೆನಿಸಿದ ವಂಶ ಗಾಂಧಾರ ವಂಶವನ್ನು ಸರ್ವನಾಶಗೈದ ಈ ರುದ್ರಭೂಮಿ, ಈ ರುದ್ರಭೂಮಿ ನನ್ನ ಜನ್ಮದಾತರನ್ನು ಜನ್ಮದಾತ ಸಹೋದರರೇ, ಈ ನಿಮ್ಮ ಶಕುನಿ ಮಾಡುವ ಶ್ರದ್ಧಾಂಜಲಿಯನ್ನು ಸ್ವೀಕರಿಸಿ. ಅಳಬೇಡಿರಿ. ಆ ನನ್ನ ಸಹೋದರರ ಸಾವಿನ ಆಕ್ರಂದನದ ಕೂಗು, ರೋದನದ ಕೂಗು. ದುರ್ಯೋಧನ ನಿನ್ನ 99 ಮಂದಿ ಸಹೋದರರನ್ನು, ನಿಮ್ಮ 99 ಮಂದಿ ಸಹೋದರರನ್ನು ನರಕದಲ್ಲಿ ನಿಮ್ಮ ನಿರಾಜನ ಮಾಡಿಸುವೆನು. ನರಕದಲ್ಲಿ ನಿಮ್ಮ ನಿರಾಜನ ಮಾಡಿಸುವೆನು. ಕೌರವೇಶ್ವರ, ನರಕದ ಭಯಂಕರ ಹಿಂಸೆಗಿಂತಲೂ ಸುಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ
ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆಯು ಅತಿ ಭಯಾನಕ ಎನಿಸುವುದು. ಅತಿ ಭಯಾನಕ ಎನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ಒಂದೇ ಒಂದು ನಿಟ್ಟುಸಿರು ಬಿಡುವವರಿಲ್ಲದಂತೆ ಮಾಡಿ ನರಕದ ಮಾರ್ಗವನ್ನೇ ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ ಶಾಕುನೆ. ನಿನಗ ಪರಮವೈರಿಗಳಾದ ಪಾಂಡವರಿಗೆ ಅನ್ನುವಷ್ಟರೇ ಅದೇ ಕೈಯ ಹಸದೆ ಬುಲಿ ಅಂತ ಬಬ್ಬಿಡುವೆ. ಆದಿರಲಿ ಮಾವ, ನಾನಿದು ಮಾಡಿದ ಕಾರ್ಯವು ಉಚಿತವೇ ಮಾವ. ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನ ಸಮಾಚಾರ ತಂದ್ರಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಚಲ ಅಸಹಾಯಕ ವೀರನು ತನ್ನೆರಡು ತೋಳ್ಬಲಗಳಿಂದ ಸಮಸ್ತ ಪಾಂಡವ ಸೈನ್ಯವನ್ನೇ ನಿರ್ಮೂಲನೆ ಮಾಡುವನು. ಜ್ಞಾತಿ ಹಿಂಸೆ, ಸ್ವಯಂ ಯುತ ಕಲಹ ಇದು ಉಚಿತವೇ ಶಕುನಿ? ಆ ದಿನ ನಾನು ದ್ವಾರಕಿಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಬೇಡವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅವನ ಮಾತನ್ನು ನಿರಾಕರಿಸಿ ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತು ಪರಿಗ್ರಹವಲ್ಲ ಬಿಡು ಸುಯೋಧನ. ಸಹೋದರ, ಹತ್ತೋಸದಿಂದ ನರವದುರುಳ ಕೃಷ್ಣನು, ಹತ್ತೋಸದಿಂದ ನರವದುರುಳ ಕೃಷ್ಣನು ಬೆಟ್ಟದನದಿ ಬೋಧನೆಗೆ ಬೆಟ್ಟದನದಿ ಬೋಧನೆಗೆ ವಿಗ್ರಹಕ್ಕೆ ಅಗಜ ಸಹೋದರ ಶ್ರೇಷ್ಠವಾದ ರಾಜ್ಯಭವನ ಬೆಟ್ಟವಗೈದು, ಶ್ರೇಷ್ಠವಾದ ರಾಜ್ಯಭವನ ಬೆಟ್ಟವಗೈದು ಬರುವನಂತ ರಾಜ್ಯಸಭೆಗೆ ಭಾಗಗೈಯಲು, ಬರುವನಂತ ರಾಜ್ಯಸಭೆಗೆ ಭಾಗಗೈಯಲು ಅಗಜ ಸಹೋದರ ಅಗಜ ಸಹೋದರ ದುರ್ಳತನದಿಂದರೆ ಅವನ ಮದ ಮುರಿಯಲು ಏನ ಬೇಗ ಅಣ್ಣನಿಂದ ಕೇಳಲು ಬಂದೆ, ಏನ ಬೇಗ ಅಣ್ಣನಿಂದ ಕೇಳಲು ಬಂದೆ. ಅಷ್ಟಾಸದಿಂದ ನೆರುವ ದುರುಳ ಕೃಷ್ಣನು ಭ್ರಷ್ಟತನದಿ ಹೋಗಲಿಗ ವೀರ ಭವನಕ್ಕೆ, ವೀರ ಭವನಕ್ಕೆ, ವೀರ ಭವನಕ್ಕೆ. ಅಣ್ಣ ಸಹೋದರ, ಕೃಷ್ಣನು ಸ್ಥಿರಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾಂತ್ಯ ಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತಣ. ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಣ್ಣ, ಆ ದುರ್ಪಿತ ಗೋಪಾಲಮ್ಮನು ನಮ್ಮ ಅತಿಥಿ ಸತ್ಕಾರವನ್ನು ನಿರಾಕರಿಸುವುದಿಲ್ಲ. ಆಗಲೇ ರಾಜ ಪ್ರಸಾದವನ್ನು ದಾಟಿ ಆ ದಾಸಿ ಪುತ್ರನ ವಿದುರನ ಮೂರಕ್ಕೂ ಜೋಪಡೆಯನ್ನೇ ಹಾಕಬೇಕು ಅಂತಣ. ಇದು ಎಷ್ಟೊಂದು ಅವಹೇಳನ. ಅವಹೇಳನವಲ್ಲ ಸಹೋದರ, ವಿದುರನಂತಹ ಭಕ್ತರು ಮತ್ತಾರಿರುವವರು. ಈ ದಿನ ವಿದುರನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳಿನ ಪ್ರಾತಃ ಕಾಲ ನಮ್ಮ ರಾಜಸಭೆಗೆ ಬಂದೇ ಬರುವರು.
ನಡೆ, ನಿರಾಸರಾಗಬೇಡ. ಹೊರಡೆ ಹೋಗಲ್ಲ. ದುರಾತ್ಮರಾದ ಪಾಂಡವರ ಮರವು ಮುರಿಯಲೇ ಕೆಳ. ದುರಾತ್ಮರಾದ ಪಾಂಡವರ ಮರವು ಮುರಿಯಲೇ ಕೆಳ. ಮರವು ಮುರಿಯಲೇ ಕೆಳ. ಮರವು ಮುರಿಯಲೇ ಕೆಳ. ಕಾಣದು ಎಂದು ಕೊಲರ ಕೊಂಡು ವಹಿಸಿ ಮಾಡ ಪಡೆಯುವೆ ಅಗಜ ಸಹೋದರ. ಕಾಣದು ಎಂದು ಕೊಲರ ಕೊಂಡು ವಹಿಸಿ ಮಾಡ ಪಡೆಯುವೆ. ದುರಾತ್ಮರಾದ ಪಾಂಡವರ ಮರವರು ಸಹೋದರ, ನೋಡಿದೆಯಾ ಮಾವ? ಎಷ್ಟೇ ಆಗಲಿ ನಿನ್ನ ಸಹೋದರನಲ್ಲವೇ ಕೌರವೇಶ್ವರ. ಈಗೇನು ಮಾಡುವುದು ಶಕುನಿ? ಕೃಷ್ಣರ ಸಂಧಾನಕ್ಕೆ ಸಮ್ಮತಿಸುವುದು ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಹಾಗಿದ್ದರೆ ಈ ಕೌರವೇಶ್ವರನ ವೈಭವವನ್ನು ದೃಢೀಕರಿಸಿ ಆ ದರಿದ್ರನಾದ ಮುರುಕು ಜೋಕಿಯನ್ನು ಆಶ್ರಯಿಸುತ್ತಿದ್ದನೇ ಕೌರವೇಶ್ವರ. ಪ್ರಾರಂಭದಲ್ಲಿಯೇ ಸಹಿಸಲಾಗದಂತಹ ಅಪಮಾನ ಇನ್ನು ಭಕ್ತಿ ವೈರಾಗ್ಯದ ನೆಪದಿಂದ ಈ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ, ಹೇಗೆ ಸಹಿಸುವೆ? ಶಕುನಿ, ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕೆ? ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಅವನು ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವತರಿಸಿರುವುದು. ಅವನ ಭಕ್ತಿ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಚರಾಸಂಡ, ಶಿಶುಪಾಲ ಇವರೊಳಗೂ ನಿನಗೆ ಎಂತಹ ಮಿತ್ರರಾಗಿದ್ದರಯ್ಯ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಅರುಳು ಮರುಳು ಮುದುಕನಾದ ಉಗ್ರಸೇನನನ್ನು ಸಿಂಹಾಸನದ ಮೇಲೆ ಕುಳ್ಳರಿಸಿದನು. ಸಹೋದರರನ್ನು ಸುರಪಾನದಿಂದ ಪ್ರಮುಖರನ್ನಾಗಿ ಮಾಡಿ ಈ ರಾಜಲಕ್ಷ್ಮಿಯನ್ನು ತಾನೇ ಕೈವಶಪಡಿಸಿಕೊಂಡ. ಇಂಥವನಿಗೆ ಮನ್ನಣೆಯ ಕೌರವೇಶ್ವರ. ಹಾಗಾದರೆ ನನ್ನನ್ನು ಆ ನಂದಗೋಪಾಲನ ಮನೆಯ ಬಾಗಿಲಲ್ಲಿ ಸಹಾಯವನ್ನು ಕೇಳಲು ಏಕೆ ಕಳಿಸಿದೆ ಮಾವ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನು ಮಾವ ಆ ಉದ್ದೇಶ? ಕಾಳ ಸರ್ಪದ ವಿಷಯದ ಹಲ್ಲನ್ನು ಕಿತ್ತ ಬಳಿಕ ಕೌರವೇಶ್ವರ, ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿಜಯೋನ್ಮತವಾದ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಯದುಪತಿಯನ್ನು ಯಾದವರಿಂದ ನಾಶ ಮಾಡುವ ಸುಯೋಗ ಅದು ಈಗ ನಿನಗೊದಗಿರುವುದು. ಒಂದು ವೇಳೆ ಕೃಷ್ಣನು ನಿನ್ನ ಪಕ್ಷವನ್ನು ವಹಿಸಿದ್ದರೆ ಆ ಸಹಾಯವನ್ನು ನಿರಾಕರಿಸಬೇಕಾಗುತ್ತಿತ್ತು. ಕೃಷ್ಣ, ನನಗೆ ನೀನು ಬೇಡ, ನಿನ್ನ ಸೈನ್ಯವು ಮಾತ್ರ ಬೇಕೆಂದು ಹೇಳಬೇಕಾಗುತ್ತಿತ್ತು. ಆದರೆ ಅರ್ಜುನನು ಈ ಉಭಯ ಸಂಕಟದಿಂದ ನಿನ್ನನ್ನು ಉದ್ಧರಿಸಿದನು ಸುಯೋಧನ. ಕೃಷ್ಣನು ನೀನು ಹೇಳಿದಂತಹ ಕಪಟ ಇರಬಹುದು, ಆದರೆ ಅವರ ಮೇಲಿನ ಅಭಿಮಾನದಿಂದ, ಅವರ ಮೇಲಿನ ದ್ವೇಷದಿಂದ ಪಾಂಡವರನ್ನು ಧ್ವಂಸ ಮಾಡಬೇಕಲ್ಲವೇ ಮಾವ? ಏನು ಪಾಪ ಪುಣ್ಯ ದಯೆ ದಾಕ್ಷಿಣ್ಯ ಈ ಮಾತುಗಳನ್ನು ಎಲ್ಲಿಂದ ಕಲಿತ ಸುಯೋಧನ? ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು ಸುಯೋಧನ, ಬೇರೆ ಮಾಡಲಾಗದು. ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ಒಂದು ವೇಳೆ ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಅಲ್ಲವಯ್ಯ,
ಪಗಡೆಯಾಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಹೊಂದುವುದೆಂದರೆ ಏನಯ್ಯ? ಕ್ಷತ್ರಿಯ ವೀರ ಹನುಭಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಈ ಭಿಕ್ಷುಕರ ಆಚರಾಂತನಲ್ಲಿಡುವುದು ನಿನಗೆ ಉಚಿತವೇ ಕೌರವೇಶ್ವರ? ಪಾಂಡವರು ಈ ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ಈ ದುರ್ಯೋಧನನೇ ಯುದ್ಧ ಮಾಡಿ ರಾಜ್ಯವನ್ನು ರಾಜಲಕ್ಷ್ಮಿಯನ್ನು ಪಡೆಯಲಿ. ಅದು ಬಿಟ್ಟು ಮೇಲಿಂದ ಮೇಲೆ ದೈನ್ಯವೃತ್ತಿ ಏಕೆ? ದೇಹಿ ಎಂದು ಸರಿಯಾಗಿ ಹೇಳಿದೆ ಸೌಬಲರಾಜ ಶಕುನಿ. ಯುದ್ಧದ ಹೊರತಾಗಿ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ ಆಗಲೇಬೇಕು. ಸುಯೋಧನ, ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದಲ್ಲ. ಏನು ಮಾವ ನಿನ್ನ ಸಲಹೆ? ಸುಯೋಧನ, ಯಥಾ ಸಮಯದಲ್ಲಿ ವಿಜ್ಞಾಪಿಸುವೆನು. ಆಗಲಿ ಮಾವ, ನಿನ್ನ ಸಲಹೆ ಹೊರತಾಗಿ ನಾನು ಮತ್ತಾವ ಕಾರ್ಯವನ್ನು ಮಾಡುವುದಿಲ್ಲ, ಮಾಡಲು ಬಿಡುವುದೂ ಇಲ್ಲ. ಫಲದಿ ಮೆರೆಯುವೆ ಜಗದೊಳಗಿರುತ್ತ ಫಲದಿ ಮೆರೆಯುವೆ ಜಗದೊಳಗಿರುತ್ತ ಪಾಂಡವರೆಲ್ಲೂ ಎಲ್ಲೇ ಕಡದಳು ಕಕ್ಕುವ ಪಿಡಿಯುತ್ತ ಬರಲಿ, ಕೆರೆಯುತ್ತ ಬರುವೆ, ಕಡದಳು ಕಕ್ಕುವ ಪಿಡಿಯುತ್ತ ಬರಲಿ, ಕಡೆಯುತ್ತ ಬರುವೆ, ಪರಮ ಅರುಷ ಸತತ ನಿರುದ್ಧ, ಪರಮ ಅರುಷ ಸತತ ನಿರುದ್ಧ, ವಿರಾಜಿಸುವೆನು, ವಿರಾಜಿಸುವೆನು. ನಡೆ ಸುಯೋಧನ, ನಡೆ ಚಕ್ರವರ್ತಿ, ನಡೆ ಕುರುಕುಲ ಕಳಂಕ ಸ್ವರೂಪನೇ ನಡೆ. ಈ ಸೋದರ ಮಾವ ಶಕುನಿಯ ಸಲಹೆ, ಈ ನಿನ್ನ ಸೋದರ ಮಾವನ ಸಲಹೆ ನನ್ನ ಸಲಹೆಯನ್ನೇ ಕೇಳುತ್ತಿರು. ಈ ನಿನ್ನ ಕುರುವಂಶದ ಬೇರನ್ನೇ ಕಿತ್ತಸೆಯುವನು. ಎಲ್ಲವೋ ಕುರುಕುಲದ ಕಳಂಕ ಸ್ವರೂಪನೇ, ನರಬಲಿ ಆಗುವೆ ನೀನು. ನೀನಾಗುವೆ ನರಬಲಿ. ಬೋರ್ಗರವೆ ಬಿರುಗಾಳಿಗೆ ಈ ಸೇಡಿನ ಬಿರುಗಾಳಿಯನ್ನೇ ಎಬ್ಬಿಸಿ ದ್ವೇಷಾಗ್ನಿಯ ಪ್ರಜ್ವಲಿಸಿ ಆರ್ಬಿಡಿಸುವ ಗುಡುಗು ಸಿಡಿಲುಗಳೇ ಈ ಕುರು ಭೂಮಿಯನ್ನು ಬರೆಯುವಂತೆ ಮಾಡಿ ಈ ನಿನ್ನ ಕುರು ಸಾಮ್ರಾಜ್ಯವು ಈ ಶಕುನಿಯ ಕೃತಮ ಮಳೆಗೆ ಸಿಕ್ಕಿ ಬಚ್ಚವಾಗಲಿ. ನಾನು ನಿನ್ನ ಈ ತೈಸಿ ಅಂತ ತಿಳಿದಿರುವೆಯ? ಅಲ್ಲ, ನಿನ್ನ ಹಿತೈಷಿ ಅಲ್ಲ. ನಿನ್ನ ಕುರುವಂಶವನ್ನೇ ನಿರ್ವಂಶ ಮಾಡಲು
ನಿನ್ನ ಎಗಲೇರಿದ ಶನಿ ಆ ಜನ್ಮ ಶನಿ ಎಂದು ನಿಮ್ಮಪ್ಪನ ಮನೆಗೆ ಕಾಲಿಟ್ಟರು ಅಂದೇ ಈ ನಾಡು ಅಂದೇ ಈ ನಿನ್ನ ನಾಡು ಕಾಗೆ ಒಕ್ಕಿದ ಗೂಡಾಯಿತು ಮಾರಿ ಒಕ್ಕಿದ ಬೀಡಾಯಿತು ಯೋಧನ ಯೋಧನ ಆ ನಿನ್ನ ಸತಿ ಭಾನುಮತಿ ಮುಂಡೆಯಾಗಿ ಮಂಡೆಗೆದರಿ ಈ ನಿನ್ನ ಶವದ ಮುಂದೆ ಅಳುತ್ತ ಕೂರುವಳೋ ಎಂದಿಗೆ ನೀನು ಅಳುತ್ತ ಕೂರುವೆಯೋ ಅಂದೇ ಈ ಶಗನಿಗೆ ಶಾಂತಿ ವಿಶ್ರಾಂತಿ ಮನಶಾಂತಿ ಮನಶಾಂತಿ ಶಕುನಿ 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 ಎಂಬ ಮೂರಕ್ಷರದ ಅರ್ಥವನ್ನು ತಿಳಿದಿರುವೆಯ ಮೂಡ ತಿಳಿದಿಲ್ಲ ತಿಳಿದಿಲ್ಲ ಹೇಳುವನು ಕೇಳು ಶಾ ಎಂದರೆ ಶಪಥ ಮಾಡಿರುವೆ ಹೂ ಎಂದರೆ ಈ ನಿನ್ನ ಕುರುವಂಶವನ್ನು ನೀ ಎಂದರೆ ನಿನ್ನಿಂದಲೇ ನಿರ್ಮೂಲನ ನಿನ್ನಿಂದಲೇ ನಿರ್ಮೂಲವಾಗುವುದು ಈ ಶಕುನಿಯಿಂದ ಕುರುವಂಶ ನಿರ್ನಾಮ ನಿರ್ನಾಮ ಈ ಶಕುನಿಯಿಂದ ಕುರುವಂಶ ನಿರ್ನಾಮ ಆಗ ಆಗ ಈ ಶಕುನಿಗೆ ಆನಂದ ಪರಮಾನಂದ ಮಹದಾನಂದ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಕೌರವೇಶ್ವರ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಕೌರವೇಶ್ವರ ಕುರು ಪಾಂಡವರ ಸಂಗಮ ಕುರುಕುಲ ವಂಶದ ನಿರ್ನಾಮ ಕೌರವೇಶ್ವರ ಕುರು ಪಾಂಡವರ ಸಂಗಮ ಕುರುಕುಲ ವಂಶದ ನಿರ್ನಾಮ ಪಾಂಡವರಿಗ ಜಯವೋ ಈ ಕೌರವರ ಜಯವೋ ಕೌರವೇಶ್ವರ ಪಾಂಡವರಿಗ ಜಯವೋ ಈ ಕೌರವರ ಜಯವೋ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಕೌರವೇಶ್ವರ ಸೇಡಿನ ಕೆಡನೆಟ್ಟಿ ಅರಸವನಾಡಲು ಬಯಸುವೆಯ ಕೌರವೇಶ್ವರ ಸೇಡಿನ ಸರ್ಪದ ಎಡನೆಟ್ಟಿ ಅರಸವನಾಡಲು ಬಯಸುವೆಯ ನಿನ್ನ ವಿನಾಶಕ ನಾಂದಿಯ ಹಾಡಿ ನಿನ್ನ ವಿನಾಶಕ ನಾಂದಿಯ ಹಾಡಿ ಆನಂದವನ್ನು ಹೊಂದುವೆನು ಕೌರವೇಶ್ವರ ನಿನ್ನ ವಿನಾಶಕ ನಾಂದಿಯ ಹಾಡಿ ಆನಂದವನ್ನು ಹೊಂದುವೆನು ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಕೌರವೇಶ್ವರ ಕೌರವೇಶ್ವರ
ಔರವ ಕುರಿಗಳ ಕೊಪ್ಪಿಸಿದೆ, ಕಡದಲ್ಲಿ ಹವುಗಳ ಬಲಿ ಕೊಡುವೆ. ಗೌರವೇಶ್ವರ, ಔರವ ಕುರಿಗಳ ಕೊಪ್ಪಿಸಿದೆ, ಕಡದಲ್ಲಿ ಹವುಗಳ ಬಲಿ ಕೊಡುವೆ. ಕರ್ಪಣೆ ಬಿಡುವೆ ಸೋದರರೇ. ಗೌರವೇಶ್ವರ, ಕರ್ಪಣೆ ಬಿಡುವೆ ಸೋದರರೇ, ನೆಮ್ಮದಿ ಬಂದಿರಿ ನೀವಿನ್ನು. ಗೌರವೇಶ್ವರ, ಕರ್ಪಣೆ ಬಿಡುವೆ ಸೋದರರೇ, ನೆಮ್ಮದಿ ಬಂದಿರಿ ನೀವಿನ್ನು. ಆನಂದ ಆನಂದ ಈಶ್ವರನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಹಲೋ ಹಲೋ, ಪರಮಾತ್ಮ ಕೃಷ್ಣ, ಮುಕುಂದ, ಮುರಾರಿ, ಕೃಷ್ಣ, ಸರೋಜನ ನೀಡೋ ಗೋಪಾಲ, ಸರೋಜನ ನೀಡೋ ಗೋಪಾಲ, ವಾರಿಜ ಮಾಲ ವೈಗುಂಡಲೋಲ, ವಾರಿಜ ಮಾಲ ವೈಗುಂಡಲೋಲ, ಭಕ್ತರ ಮೊರೆ ಆಲಿಸೋ ಗೋಪಾಲ, ಭಕ್ತರ ಮೊರೆ ಆಲಿಸೋ ಗೋಪಾಲ, ದರೋಜನ ನೀಡೋ ಗೋಪಾಲ. ಭವಸಾಗರನೇ ಕೃಷ್ಣ, ಕೃಷ್ಣ, ಭವಸಾಗರನೇ ವಿಶ್ವರೂಪನೇ, ಭವಸಾಗರನೇ ವಿಶ್ವರೂಪನೇ, ಲೋಲ ಲೋಚನ ನೀನೆ ನೀರಜವದನ, ಲೋಲ ಲೋಚನ ನೀನೆ ನೀರಜವದನ, ಗರುಡ ಕಮಲವ ಚರಣ ಕಮಲವ ನಿರುತ ಬಯಸ ನಿರತಂತ ಜೀವನ, ಗರುಡ ಕಮಲದವ ಚರಣ ಕಮಲವ ನಿರುತ ಬಯಸ ನಿರತಂತ ಜೀವನ, ಶೇಷೇನಾರಿ ಕರುಣಾಕರಣ, ಶೇಷೇನಾರಿ ಕರುಣಾಕರಣ, ಮಾಧವನೇ ಮುರಾರಿಯೇ ಕೃಷ್ಣ, ಪರಮಾತ್ಮ, ನಾನು ಮಾಡಿದ ಕಷ್ಟ ಫಲವು ವಿಶೇಷವಾದದ್ದು. ಪರಮ ಪುರುಷನೇ, ಎಂದಿಗೆ ನನ್ನ ಮೇಲೆ ನಿನ್ನ ಅಭಯದ ಆಶ್ರವನ್ನು ನೀಡಿ ಕರುಣಿಸುವೆ ದೇವ. ಅಂತ ಕರುಣಾನಿಧಿಯು
ದುರ್ಯೋಧನ ಬಳಿಗೆ ಬರುವಂತನಲ್ಲ, ಸಕಲ ಭೋಗ ಭಾಗ್ಯಗಳಿಂದ ಕೂಡಿ ಮೆರೆಯುತ್ತಿರುವ ಆ ದುರ್ಯೋಧನ ಬಳಿಗೆ ಬರುವ ಸ್ವಾಮಿಯು ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ ಬೇಗವಾ ನನ್ನಪ್ಪ. ಪರಮಾತ್ಮ ಮೊರೆ ಕೇಳಿ ನೀ ಬಾರಯ್ಯ ಮುರಾಗರಿ ಭಕ್ತರ ಮೊರೆ ಆಲಿಸೆ. ಮೊರೆ ಕೇಳಿ ನೀ ಬಾರಯ್ಯ ಮುರಾಗರಿ ಭಕ್ತರ ಮೊರೆ ಆಲಿಸೆ. ಗೌರಿ ಮೊರೆ ಕೇಳಿ ನೀ ಬಾರಯ್ಯ. ರುಕ್ಮಿಣಿ ಲೋಲ ವಾರಿ ಜಮಾಲ, ರುಕ್ಮಿಣಿ ಲೋಲ ವಾರಿ ಜಮಾಲ, ವರಗುಣಶೀಲ ವಸುದೇವ ಪಾಲ. ವರಗುಣಶೀಲ ವಸುದೇವ ಪಾಲ. ಬಣ್ಣಿಸಲಾವುದೋ ನಿನ್ನಯ ಲೀಲಾ ಕೃಷ್ಣ. ಕೃಷ್ಣ ಬಣ್ಣಿಸಲಾವುದೋ ನಿನ್ನಯ ಲೀಲಾ. ಬಣ್ಣಿಸಲಾವುದೋ ನಿನ್ನಯ ಲೀಲಾ. ನೀರಜಲೋಚನ ದರೋಜನ ತಾರಯ್ಯ. ನೀರಜಲೋಚನ ದರೋಜನ ತಾರಯ್ಯ. ಮೊರೆ ಕೇಳಿ ನೀ ಬಾರಯ್ಯ ಮುರಾಗರಿ ಭಕ್ತರ ಮೊರೆ ಆಲಿಸೆ. ಗೌರಿ ಮೊರೆ ಕೇಳಿ ನೀ ಬಾರಯ್ಯ. ಮೊರೆ ಕೇಳಿ ನೀ ಬಾರಯ್ಯ. ಎನ್ನ ಮೊರೆ ಕೇಳಿ ನೀ ಬಾರಯ್ಯ. ಕೃಷ್ಣ ಪರಮಾತ್ಮ ನಿನ್ನ ದರ್ಶನವನ್ನು ನೋಡಿ ಆನಂದ ಪಡಲು ಕಾದಿರುವೆನು. ಬೇಗ ನಿನ್ನ ದರ್ಶನವನ್ನು ನೀಡಿ ಈ ಪಾಮರನ ನನ್ನ ಜೀವನವನ್ನು ಸಾರ್ಥಕ ಮಾಡು ಪರಮಾತ್ಮ. ಪರಮಾತ್ಮ ನಿನ್ನ ನಾಮಸ್ಮರಣೆ ಮಾಡಿ ಈ ಕ್ಷೀರಪಾನವನ್ನು ನಿನಗರ್ಪಿಸಿ ನಿನ್ನ ನಾಮಸ್ಮರಣೆ ಮಾಡುತ್ತಾ ಈ ಶರೀರವನ್ನು ಕಾಪಾಡಿಕೊಳ್ಳುವುದು ಪರಮಾತ್ಮ. ಇದೋ ನಿನಗೆ ಅರ್ಪಿತವಾಗಲಿ ಪರಮಾತ್ಮ. ಪರಮಾತ್ಮ ಪರಮಾತ್ಮ ಬಂದೆಯ ನನ್ನಪ್ಪ. ಧನ್ಯನಾದನು ವಾಸುದೇವ. ಪರಮಾತ್ಮ ಬಂದೆಯ ನನ್ನಪ್ಪ. ನಿನ್ನ ಪಾದ ಸ್ಪರ್ಶದಿಂದ ನನ್ನ ಕುಟೀರವು ಪಾವನವಾಯಿತು ಪರಮಾತ್ಮ. ಪರಮಾತ್ಮ ಮಾರ್ಗಾಯಾಸದಿಂದ ದಣಿದಿರುವೆಯ ವಾಸುದೇವ. ಪರಮಾತ್ಮ ಪ್ರಥಮ ಬಂಧನವಯ್ಯ ಪರಮ ಪುರುಷ. ಪರಮಾತ್ಮ ಪ್ರಥಮ ಬಂಧನವಯ್ಯ ಪರಮ ಪುರುಷ. ದಶಬಂಧನವಯ್ಯ ದಶರಥ ರಾಮನಂ ಪೋಲ್ವಾ. ಶತಬಂಧನವಯ್ಯ
ಜಾತಪತ್ರಗಳ ನೇತ್ರ ಕೃಷ್ಣ ಸಹಸ್ರಬಂಧನವಯ್ಯ ಸರಸಿಜಾಕ್ಷ ಲಕ್ಷಬಂಧನವಯ್ಯ ಲಕ್ಷ್ಮೀ ರಮಣ ಪರಮಾತ್ಮ ಕೋಟಿ ಬಂಧನವಯ್ಯ ಕೋವಿದೆಯರ ರಸ ಕೋಟಿ ಬಂಧನವಯ್ಯ ಮುಜಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮನ ನಮಸ್ತೆ ನಮಸ್ಕಾರ ಬೆಳಗಿದೆಯ ಮನ ಮಂದಿರದೆ ಹರಿಸಿದೆಯ ಅಂಧಕಾರ ಮನದೆ ಪರಮಾತ್ಮ ಬೆಳಗಿದೆಯ ಮನ ಮಂದಿರದೆ ಹರಿಸಿದೆಯ ಅಂಧಕಾರ ಮನದೆ ಬೆಳಗಿದೆಯ ಮನ ಮಂದಿರದೆ ಬಾಲಗಡಲೊಳು ಲೀಲೆಯ ನಾಡುತ್ತ ಲೋಲಲೋಚನನೆ ಬಂದೆಯ ಬಂದೆ ಬಾಲಗಡಲೊಳು ಲೀಲೆಯ ನಾಡುತ್ತ ಲೋಲಲೋಚನನೆ ಬಂದೆಯ ತಂದೆ ಕಡುಬಿಲೆಯಾದ ಕಡುಬಿಲೆಯಾದ ಜಡನ ಕಡಿದು ಅರಿಯ ಕಡುಬಿಲೆಯಾದ ಜಡನ ಕಡಿದು ಅರಿಯ ಕಡುಬಿಲೆಯಾದ ಜಡನ ಕಡಿದು ಅರಿಯ ಭವ್ಯ ಮೂರ್ತಿಯ ಮಾಡಿದೆಯ ಭವ್ಯ ಮೂರ್ತಿಯ ಮಾಡಿದೆಯ ತರಳ ಮರೆ ಕೇಳಿ ದುರುಳ ಹಿರಣ್ಯನ ಕರುಳನ್ನು ಕಾಣಲು ಧರಿಸಿದೆಯ ತರಳ ಮರೆ ಕೇಳಿ ದುರುಳ ಹಿರಣ್ಯನ ಕರುಳನ್ನು ಕಾಣಲು ಧರಿಸಿದೆಯ ಹರಿಯ ಮರೆ ಕೇಳಿ ಹರಿಯ ನೀ ಬಂದು ಮಕರಿಯ ಕರೆಯನ್ನು ಬಿಡಿಸಿದೆಯ ಕರಿಯ ಮರಗೇಳಿ ಹರಿಯ ನೀ ಬಂದು ಮಕರಿಯ ಕರೆಯನ್ನು ಬಿಡಿಸಿದೆಯ ಹರಿಯನಂತ ಗುಣರೂಪವು ನಿನ್ನ ಹರಿಯನಂತ ಗುಣರೂಪವು ನಿನ್ನ ಚರಣವನ್ನು ಮನದೊಳಗೆ ನಮಿಸಿದೆನು ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ ಬೆಳಗಿದೆಯ ಮನ ಮಂದಿರದೆ ಹರಿಸಿದೆಯ ಅಂಧಕಾರ ಮನದೆ ಬೆಳಗಿದೆಯ ಮನ ಮಂದಿರದೆ ಮನ ಮಂದಿರದೆ ಎನ್ನ ಮಂದಿರದೆ ಪರಮಾತ್ಮ ಹುಟ್ಟುಗೂಡನಿಗೆ ಕಂಡು ಬಂದಂತೆ ದಡ್ಡ ದರಿದ್ರನಿಗೆ ನಿಧಿಯು ದೊರೆತಂತೆ ಈ ಪಾಮರನ ನನ್ನ ಕುಟೀರಕ್ಕೆ ಆಗಮಿಸಿ ನನ್ನನ್ನು ಸಾರ್ಥಕ ಮಾಡಿಬಿಟ್ಟಿಯಾ ಪರಮಾತ್ಮ. ಇದರ ನಿನ್ನ ಭಕ್ತಿಗೆ ನಾನು ಮೆಚ್ಚಿದನು. ಇನ್ನ ಹೊಗಳಿಕೆಯೂ ಹಾಗಿರಲಿ. ನಾನು ಮಾರ್ಗಾಯಾಸದಿಂದ ಬಳಲಿ ಹಸಿದು ಬಂದಿರುವೆನು. ಅದು ತೃಪ್ತಿಯಾಗುವಂತೆ ಏನಾದರೂ ಆಹಾರವಿದ್ದರೆ ಕೊಡುವಿದರಾ? ಅಯ್ಯೋ ಪರಮಾತ್ಮ ಪರಮಾತ್ಮ ಎಂದು ಧ್ಯಾನಿಸಿದಾಗ ಪರಮಾತ್ಮನು ನಿರಾಯಾಸವಾಗಿ ನನ್ನ ಕುಟೀರಕ್ಕೆ ಆಗಮಿಸಿ ತನ್ನ ಹಸಿವಿನ ಶಾಂತಿಗಾಗಿ ಯಾಚಿಸುತ್ತಿರನಲ್ಲ, ಕೊಡಲು ನನ್ನಲ್ಲಿ ಏನೂ ಇಲ್ಲವಲ್ಲ. ಪರಮಾತ್ಮ, ಈ ಪಾಮರದ ನಾನು
ನಿನಗೆ ಏನು ತಾನೇ ಕೊಡಲಿ? ಇದರ ಹಸಿವಿನಿಂದ ಬಳಲಿರುವೆನೆಂದು ಕೇಳಿದರು ಏನೂ ಇಲ್ಲವೆಂದು ಸುಳ್ಳು ಹೇಳಬಹುದೇ? ಪರಮಾತ್ಮ, ಈಗ ತಾನೇ ಇಟ್ಟಿದ್ದ ಹಾಲನ್ನು ನಿನಗರ್ಪಿಸಿ ನಿನ್ನ ನಾಮಸ್ಮರಣೆ ಮಾಡಿ ಪಾನ ಮಾಡಿಬಿಟ್ಟೇನಲ್ಲ ಪರಮಾತ್ಮ. ವಿದುರ, ನೀನು ಕುಡಿದು ಬಿಟ್ಟಿರುವ ಆ ಪಾತ್ರೆಯಲ್ಲಿ ಇರಬಹುದು ನೋಡು ವಿದುರ. ಪರಮಾತ್ಮ, ಆ ಪಾತ್ರೆಯಲ್ಲಿ ಏನೂ ಇಲ್ಲವಲ್ಲ ದೇವ? ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ ವಿದುರ. ಪರಮಾತ್ಮ, ಆಚ ಗೈವರೆ ವಾಸುದೇವ, ಆಚ ಗೈವರೆ ವಾಸುದೇವ, ಸರೆ ಸಾಮಾನ್ಯ ಸದಾ ಬಡವನ ನೋಡಿ ಆಚ ಗೈವರೆ. ಅಮರ ಮಹಿಮನ ಆನಂದ ರೂಪನೆ, ಅಮರ ಮಹಿಮನ ಆನಂದ ರೂಪನೆ, ಆದಿ ಅಂಜನು ನೀನೆ ನೀರಜವರ್ಧನ, ಆದಿ ಅಂಜನು ನೀನೆ ನೀರಜವರ್ಧನ, ಆದ್ಯ ಗೈವರೆ ವಾಸುದೇವ, ಸರೆ ಸಾಮಾನ್ಯ ಸದ ಬಡವನ ನೋಡಿ ಆಚ ಗೈವರೆ. ಜಗದ ಪಾಲಿಪ ಜಗದೋದ್ಧಾರಕ, ಜಗದೋಪಾಲಿಪ ಜಗದೋದ್ಧಾರಕ, ಹಸಿವು ತೂಷೆಗಳ ಪಯನಿನಗಿಹುದೇ, ಹಸಿವು ತೂಷೆಗಳ ಪಯನಿನಗಿಹುದೇ, ಆದ್ಯ ಗೈವರೆ ವಾಸುದೇವ, ಸರೆ ಸಾಮಾನ್ಯ ಸದ ಬಡವನ ನೋಡಿ ಆದ್ಯ ಗೈವರೆ. ಪರಮಾತ್ಮ, ಇದರ ನನ್ನನ್ನು ಪರೀಕ್ಷೆ ಮಾಡ್ತೀರಿಯಾ ದೇವ? ಇದು ತೆಗೆದುಕೋ ಪರಮಾತ್ಮ. ಇದರ ಪಾತ್ರೆಯಲ್ಲಿ ಬೇಕಾದಷ್ಟು ಹಾಲು ಇದ್ದರೂ ಏನೂ ಇಲ್ಲವೆಂದು ಸುಳ್ಳು ಹೇಳಬಹುದೇ? ಪರಮಾತ್ಮ, ಅದು ನಾನು ಕುಡಿದು ಬಿಟ್ಟ ಹೆಂಜಲಲ್ಲವೇ ದೇವ? ಇದರ ನನ್ನ ಭಕ್ತರ ಹೆಜ್ಜೆನು ನನಗೆ ಉನ್ನತ ಕ್ಷೀರದಂತಲ್ಲವೇ? ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಇದು ತೆಗೆದುಕೋ ಪರಮಾತ್ಮ. ಸರ್ವೇ ಜನೋ ಸೃಷ್ಟಿರಸ್ತು. ಇದರ
ಆ ಹಾಲನ್ನು ನೋಡು, ಬಾಸಾಗರಂತೆ ಹರಿಯುತ್ತದೆ. ಪರಮಾತ್ಮ ದೇವ ನಿನ್ನ ಮಾಯೆ ಈ ಮಾಯೆ, ದೇವ ನಿನ್ನ ಮಾಯೆ ಈ ಮಾಯೆ, ಬಣ್ಣಿಸಲೇ ನಹುದ ನಿನ್ನಯ ಗುಣವ, ಬಣ್ಣಿಸಲೇ ನಹುದ ನಿನ್ನಯ ಗುಣವ, ಮಾನಿತನು ಪೂಜಿತನು ನೀನೇ ದೇವ, ಮಾನಿತನು ಪೂಜಿತನು ನೀನೇ ದೇವ, ಪರಮ ಪಾವನ ಎಂದಿರಿಸಿ ಧರೆಯನ್ನೆಲ್ಲ ಉದ್ಧರಿಸಿದ ದೇವ, ಪರಮ ಪಾವನ ಎಂದಿರಿಸಿ ಧರೆಯನ್ನೆಲ್ಲ ಉದ್ಧರಿಸಿದ ದೇವ, ಅನುಪಮ ಚರಿತನೆ ನಿನ್ನಯ ಸುಗುಣವ, ಅನುಪಮ ಚರಿತನೆ ನಿನ್ನಯ ಸುಗುಣವ, ದೇವ ನಿನ್ನ ಮಾಯೆ ಈ ಮಾಯೆ, ದೇವ ನಿನ್ನ ಮಾಯೆ. ಪರಮಾತ್ಮ ನಿನ್ನ ಲೀಲೆಯು ಎಷ್ಟೊಂದು ಅದ್ಭುತವಾದದ್ದು. ಈ ಅಲ್ಪ ಹಾಲಿನಿಂದಲೇ ಕ್ಷೀರಸಾಗರವನ್ನಾಗಿ ಹರಿಸುತ್ತೇವಲ್ಲ ಪರಮಾತ್ಮ. ನಿನ್ನ ಲೀಲೆಯನ್ನು ವರ್ಣಿಸಲು ಮಾನವರಿಗೆ ಅಸಾಧ್ಯವಾದದ್ದು ಪರಮಾತ್ಮ. ಕೊಡವಿಯೊಳ್ ಬಾರಿಸಿ ರೋಮಣಿ ಕೊಡವಿಯೊಳ್ ಬಾರಿಸಿ ರೋಮಣಿ ಭಕ್ತನೆ ನಿನಗಿಂತ ಕೂತುಮರಿಯುವರೆ, ಭಕ್ತನೆ ನಿನಗಿಂತ ಕೂತುಮರಿಯುವರೆ, ಬಲ್ಲೆ ನಿನ್ನಯ ಗುಣವ, ಬಲ್ಲೆ ನಿನ್ನಯ ಗುಣವ, ಬಲ್ಲೆ ನಿನ್ನಯ ಗುಣವ. ಭಕ್ತಿಯ ಪಾಶಕ್ಕೆ ಪೀಠವನ್ನೊಲಿಸಿದೆ ಪರಮಾತ್ಮ ಭಕ್ತಿಯ ಪಾಶಕ್ಕೆ ಪೀಠವನ್ನೊಲಿಸಿದೆ, ಯಾತ ಹೋದರು ಮನ ಈತನೇ ಸೆಳೆಯುವುದು, ಯಾತ ಹೋದರು ಮನ ಈತನೇ ಸೆಳೆಯುವುದು, ಬಲ್ಲೆ ನಿನ್ನಯ ಗುಣವ, ಬಿಡು ಬಿಡು ಬಲ್ಲೆ ನಿನ್ನಯ ಗುಣವ, ಬಲ್ಲೆ ನಿನ್ನಯ ಗುಣವ. ಶತನಂದನಿಸಿದ ದೂತ ಸುಯೋಧನ, ಶತನಂದನಿಸಿದ ಮಾತ ಸುಯೋಧನ, ಶತನಂದನಿಸಿದ ಮಾತ ಸುಯೋಧನ, ಭಕ್ತನ ನಿನ್ನಗಿಂತ ಕೂತುಮರಿಯುವರೆ, ಭಕ್ತನೆ ನಿನ್ನಗಿಂತ ಕೂತುಮರಿಯುವರೆ, ಬಲ್ಲೆ ನಿನ್ನಯ ಗುಣವ, ಬಿಡು ಬಲ್ಲೆ ನಿನ್ನಯ ಗುಣವ, ಬಲ್ಲೆ ನಿನ್ನಯ ಗುಣವ. ಇದರ ಪರಮಾತ್ಮ ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ನೀನು ನನಗಿಂತ ಮೊದಲೇ ಅಲ್ಲಿಗೆ ಹೋಗಿ ಸಂಧ್ಯಾ ವಿಚಾರದಲ್ಲಿ ತಿಳಿಸಬೇಕಾದ ವಿವೇಕವನ್ನು ತಿಳಿಸು. ನಾನು ನನ್ನ ಸೋದರತ್ತೆಯಾದ ಕುಂತಿದೇವಿಯ ಬಳಿ ಹೋಗಿ ಕೆಲವು ಗೌಪ್ಯವಾದ ವಿಚಾರವನ್ನು ಮಾತನಾಡಿಕೊಂಡು ಬರುತ್ತೇನೆ. ನೀನು ನಡೆಯುವಿದುರಾ? ತಮ್ಮ ಅಪ್ಪಣೆ ಅಂತ ಆಗಲಿ ಪರಮಾತ್ಮ. ನಿನಗೆ ಶುಭವಾಗಲಿ, ನಡೆಯುವಿದುರಾ?